बाल्ये भूमंडला बाल्ये भूमंडला बाल्ये समृद्धि अंदिके गुरु बाल्ये गुरु नम्मोंदिके आत्मीय स्नेहितरे दैवीक महाशक्तिया करुणे हागू दैवीक तंदे गुरु तत्वज्ञानी योगिराज वेदाद्रि महर्षियवर कृपे सदा नम्मोंदिगे इरली एंदु आशिसुत्ता ಈ ದಿನ ನಮ್ಮೆಲ್ಲರ ಆಧ್ಯಾತ್ಮಿಕ ಗುರುಗಳಾದ ಶ್ರೀ ಯೋಗಿರಾಜ್ ವೇದಾದ್ರಿ ಮಹರ್ಷಿಯವರ 110ನೇ ಜನ್ಮದಿನವಾದ್ದರಿಂದ ಇಂದು ನಮ್ಮೆಲ್ಲರಿಗೂ ಶುಭ ದಿನವೇ ಆಗಿದೆ. ಅಜ್ಞಾನವೆಂಬ ಕತ್ತಲಿನಿಂದ ಸತ್ಯಜ್ಞಾನದ ಬೆಳಕಿನ ಕಡೆಗೆ ನಮ್ಮೆಲ್ಲರನ್ನು ಕೊಂಡೊಯ್ಯುತ್ತಿರುವ ಗುರು ವೇದಾದ್ರಿ ಮಹರ್ಷಿಯವರನ್ನು ವಂದಿಸಿ ನಮಿಸಿ ಈ ಸಂಜೆಯ ಆತ್ಮ ಸಂಗಮ ಕಾರ್ಯಕ್ರಮವನ್ನು ಆರಂಭಿಸೋಣ. ವಿಶ್ವ ಸಮುದಾಯ ಸೇವಾ ಸಂಘ ಕರ್ನಾಟಕ ವಲಯ ಆಯೋಜಿಸಿರುವ ಈ ಆತ್ಮ ಸಂಗಮ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಎಲ್ಲ ಯೋಗ ಬಂಧುಗಳನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಈ ದಿನದ ಉಪನ್ಯಾಸಕರಾದ ವಿಶ್ವ ಸಮುದಾಯ ಸೇವಾ ಸಂಘದ ಸ್ಕೈ ಹಿರಿಯ ಪ್ರಾಧ್ಯಾಪಕರಾದ ಶ್ರೀ ಡಾಕ್ಟರ್ ಧನಪತಿ ಸರ್ ಅವರು ನಮ್ಮೊಂದಿಗೆ ಇರುವುದು ನಮ್ಮೆಲ್ಲರ ಭಾಗ್ಯ. ಅವರನ್ನು ಪರಿಚಯಿಸಲು ಇಚ್ಛಿಸುತ್ತೇನೆ. ಡಾಕ್ಟರ್ ಧನಪತಿ ಸರ್ ಅವರು ಪಶು ವೈದ್ಯಕೀಯ ವಿಜ್ಞಾನ ಬ್ಯಾಚುಲರ್ ಆಫ್ ವೆಟರ್ನರಿ ಸೈನ್ಸ್ ಅಧ್ಯಯನ ಮಾಡಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದಾರೆ. ಕೈ ಯೋಗ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಇವರು ಮಾನವನ ಶ್ರೇಷ್ಠತೆಗಾಗಿ ಯೋಗ ಎಂಬ ವಿಷಯದಲ್ಲಿ ಎಂಎ ಮುಗಿಸಿದ್ದಾರೆ ಮತ್ತು ಮಾನವೀಯತೆಯಿಂದ ದೈವತ್ವ ಪ್ರಜ್ಞೆಯ ಅಧ್ಯಯನ ಹ್ಯುಮಾನಿಟಿ ಟು ಡಿವಿನಿಟಿ ಸ್ಟಡಿ ಆಫ್ ಕಾನ್ಷಿಯಸ್ನೆಸ್ ಇನ್ ಸ್ಕೈ ಎಂಬ ವಿಷಯದಲ್ಲಿ ಪಿಎಚ್ಡಿ ಯಶಸ್ವಿಯಾಗಿ ಪೂರ್ಣಗೊಳಿಸಿ ತತ್ವಶಾಸ್ತ್ರದಲ್ಲಿ ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾರೆ. ಇವರು 2007ರವರೆಗೆ ಅನಿಮಲ್ ಹಸ್ಬೆಂಡ್ರಿ ಇಂಡಸ್ಟ್ರೀಸ್ ನಲ್ಲಿ ಡೆಪ್ಯೂಟಿ ಜನರಲ್ ಮ್ಯಾನೇಜರ್ ಆಗಿ ಕೆಲಸ ಮಾಡಿ ಈಗ ಮಹರ್ಷಿ ಅರವಿಂದೋ ಎಜುಕೇಶನ್ ಸೊಸೈಟಿಯಲ್ಲಿ ಖಜಾಂಚಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಡಾಕ್ಟರ್ ಧನಪತಿ ಸರ್ 1988ರಲ್ಲಿ ಸ್ಕೈ ಯೋಗವನ್ನು ಸೇರಿಕೊಂಡರು. ಅಂದಿನಿಂದಲೇ ಅವರ ಆಧ್ಯಾತ್ಮಿಕ ಪ್ರಯಾಣವನ್ನು ಮುಂದುವರಿಸುತ್ತಾ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರು ವಿಶ್ವ ಸಮುದಾಯ ಸೇವಾ ಸಂಘದ ಆಡಳಿತ ಮಂಡಳಿಯ ಸದಸ್ಯರಾಗಿ ಅಂದರೆ ಬೋರ್ಡ್ ಮೆಂಬರ್ ಆಫ್ WCSE ಅಡ್ಮಿನಿಸ್ಟ್ರೇಟರ್ ಆಗಿ ತಮ್ಮ ಕರ್ತವ್ಯವನ್ನು ಪರಿಣಾಮಕಾರಿಯಾಗಿ ಮಾಡುತ್ತಿದ್ದಾರೆ. ಡಾಕ್ಟರ್ ಧನಪತಿ ಸರ್ ವಿಶ್ವ ಸಮುದಾಯ ಸೇವಾ ಸಂಘ ಕರ್ನಾಟಕ ವಲಯದ ಅಧ್ಯಕ್ಷರಾಗಿ ಹಾಗೂ ಬ್ಯಾಂಗ್ಳೂರ್ ಪಂಚಶೀಲ ನಗರ ಸ್ಕೈ ಸಂಸ್ಥೆಯ ಅಧ್ಯಕ್ಷರಾಗಿ ಹಲವಾರು ಸಂಸ್ಥೆಗಳನ್ನು ಹಾಗೂ ಧ್ಯಾನ ಕೇಂದ್ರಗಳನ್ನು ಸ್ಥಾಪಿಸಲು ಉತ್ತೇಜನವನ್ನು ನೀಡಿ ಕರ್ನಾಟಕದ ಎಲ್ಲಾ ಜನರಿಗೂ ಗುರು ವೇದಾದ್ರಿ ಮಹರ್ಷಿಯವರ ತತ್ವಗಳು ಅರಡಲಿ ಎಂದು ಬಯಸಿ ತಮ್ಮ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಈಗ ನಿಮ್ಮೆಲ್ಲರ ಪರವಾಗಿ ಸ್ಕೈ ಹಿರಿಯ ಪ್ರಾಧ್ಯಾಪಕರಾದ ಶ್ರೀ ಡಾಕ್ಟರ್ ಧನಪತಿ ಸರ್ ಅವರನ್ನು ಸ್ವಾಗತಿಸಿ ಈ ಶುಭ ದಿನ ಗುರು ವೇದಾದ್ರಿ ಮಹರ್ಷಿಯವರ 110ನೇ ಜನ್ಮದಿನದಂದು ವೇದಾದ್ರಿ ಮಹರ್ಷಿ ಅವಧೂತ ಎಂಬ ಶೀರ್ಷಿಕೆಯ ಬಗ್ಗೆ ಚಿಂತನೆಯನ್ನು ನೀಡುವಂತೆ ವಿನಂತಿಸಿಕೊಳ್ಳುತ್ತೇನೆ. ಬಾಳ್ಗೆ ಸಮೃದ್ಧಿಯೊಂದಿಗೆ ಸರ್. ಬಾಳ್ಗೆ ಭೂಮಂಡಲ, ಬಾಳ್ಗೆ ಭೂಮಂಡಲ, ಬಾಳ್ಗೆ ಸಮೃದ್ಧಿಯೊಂದಿಗೆ ಗುರು ನಮ್ಮೊಂದಿಗೆ. ಮಹಾಚೇತನ ಶಕ್ತಿಯು ಹಗಲು ಇರುಳು ಎಲ್ಲ ಸಮಯಗಳಲ್ಲೂ ಎಲ್ಲ ಸ್ಥಳಗಳಲ್ಲೂ ಎಲ್ಲ ಉದ್ಯೋಗಗಳಲ್ಲೂ ಸಹವರ್ತಿಯಾಗಿ ಸಂರಕ್ಷಣೆಯಾಗಿ ಮಾರ್ಗದರ್ಶಕವಾಗಿಯೂ ಇರಲಿ. ಗುರು ಯೋಗಿರಾಜ್ ವೇದಾತ್ರಿ ಮಹರ್ಷಿ ಅವರನ್ನು ವಂದಿಸಿ ಇವತ್ತಿನ ಆತ್ಮ ಸಂಗಮ ಕಾರ್ಯಕ್ರಮದಲ್ಲಿ ಸೇರಿರ್ತಕ್ಕಂಥ ನಿಮ್ಮೆಲ್ಲರನ್ನು ವಂದಿಸಿ ಆತ್ಮೀಯ ಮಿತ್ರರಾದ ನಿಮ್ಮೆಲ್ಲರಿಗೂ ನನ್ನ ಸುಸ್ವಾಗತ ಮತ್ತು ಹಾರೈಕೆಗಳು. ಇವತ್ತು ನಾವು ನಮ್ಮ ಗುರುಗಳಾದ ವೇದಾತ್ರಿ ಮಹರ್ಷಿಯವರ 110ನೇ ಹುಟ್ಟು ಹಬ್ಬವನ್ನು ಆಚರಿಸುತ್ತೇವೆ. ಅವರ ಜನ್ಮದಿನವನ್ನು ವಿಶ್ವಶಾಂತಿ ದಿನವೆಂದು ಆಚರಿಸುತ್ತೇವೆ. ಸಾಮಾನ್ಯವಾಗಿ ಜನ್ಮದಿನ ಅಂದ್ರೆ ಆ ದಿನದಲ್ಲಿ ಪ್ರಮುಖ ಘಟನೆಗಳನ್ನು ನೆನಪು ಮಾಡಿಕೊಳ್ಳಲು ಧನ್ಯವಾದಗಳನ್ನು ನೀಡಲು ಅವಕಾಶ ಇರತಕ್ಕಂಥ
ದಿನವಾಗಿ ಅದು ಇರುತ್ತೆ. ಅದು ಮಹನೀಯರ ಜೀವನ ಜನ್ಮ ದಿನ ಅಂದ್ರೆ ಆ ಮಹನೀಯರ ಜೀವನವನ್ನು ಪ್ರತಿಬಿಂಬಿಸುವ ಕರ್ತವ್ಯವನ್ನು ನೆನಪು ಮಾಡಿಕೊಳ್ಳುವ ದಿನವಾಗಿದೆ. ಪ್ರತಿಯೊಂದು ಮಹನೀಯರು ತನ್ನ ಒಂದು ಸುಖಕ್ಕೆ ಮಾತ್ರ ಅಲ್ಲದೆ ವಿಶ್ವದಲ್ಲಿ ಇರತಕ್ಕಂಥ ಎಲ್ಲಾ ಜೀವರಾಶಿಗಳ ಸುಖಕ್ಕೋಸ್ಕರ ಅದನ್ನ ಜೀವನದಲ್ಲಿ ತನ್ನ ಕರ್ತವ್ಯಗಳನ್ನು ಮಾಡಿರ್ತಾರೆ. ಆದುದರಿಂದ ಅಂದಾಗ ದಿನ ತುಂಬಾ ತುಂಬಾ ಶ್ರೇಷ್ಠವಾದದ್ದು. ವೇದಾತ್ರಿ ಮಹರ್ಷಿ ಅವರ ಬಗ್ಗೆ ಹೇಳುವಾಗ ಅವರ ಕನಸಾದ ವಿಶ್ವಶಾಂತಿಯನ್ನು ತರಲು ನಮ್ಮಲ್ಲಿರುವ ಜವಾಬ್ದಾರಿಯನ್ನು ನೆನಪು ಮಾಡಿಕೊಳ್ಳುವ ದಿನವಾಗಿದೆ ಎಂದು ಹೇಳ್ಬೋದು. ವೇದಾತ್ರಿ ಮಹರ್ಷಿ ಅವರು ಮಾನವ ಸಮಾಜದಲ್ಲಿ ಅಪರೂಪದ ಒಂದು ವ್ಯಕ್ತಿತ್ವ, ಮಾನವ ರೂಪದಲ್ಲಿ ದೈವತ್ವ ಅಂತ ಹೇಳ್ಬೋದು. ಅಂತಹ ಮಹನೀಯರ ಜನ್ಮದಿನವನ್ನು ಆಚರಿಸುವಾಗ ಅವರ ಜೊತೆಯಲ್ಲಿ ಸಂಪರ್ಕ ಮಾಡುವಾಗ ಆಗಿರ್ತಕ್ಕಂಥ ಎಲ್ಲಾ ಘಟನೆಗಳು, ಅವರಿಂದ ಬಂದಿರತಕ್ಕಂಥ ಮಾತುಗಳು, ಅವರ ವ್ಯಕ್ತಿತ್ವ ಎಲ್ಲವೂ ನೆನಪಿಗೆ ಬರುತ್ತೆ. ಒಂದು ಸಾಮಾನ್ಯ ಮಾನವ ಒಂದು ಜ್ಞಾನಿಯಾಗಿ ತತ್ವಜ್ಞಾನಿಯಾಗಿ ಮತ್ತೆ ಜೀವನ್ಮುಕ್ತರಾಗಿ ಅವತೂತರಾಗಿ ಪರಮಗಂಶನಾಗಿ ಪರಿವರ್ತನೆ ಆಗಿರ್ತಕ್ಕಂಥ ಎಲ್ಲವೂ ನಮ್ಮ ಮನಸ್ಸಿಗೆ ಗೋಚರವಾಗುತ್ತೆ. ವೇದಾತ್ರಿ ಮಹರ್ಷಿ ಅವರ ಕನಸು ಏನು ಎನ್ನುವುದು ನಮ್ಮೆಲ್ಲರಿಗೂ ಗೊತ್ತಿದೆ. ವಿಶ್ವದಲ್ಲಿ ಶಾಂತಿ ಬರಬೇಕು, ವಿಶ್ವದಲ್ಲಿ ಶಾಂತಿ ಬರಲು ಯಾವುದು ತಡೆಯಾಗಿದೆ ಎನ್ನುವುದನ್ನು ಕೂಡ ನಾವು ತಿಳ್ಕೊಂಡಿದ್ದೀವಿ. ಮಾನವ ಜೀವನದಲ್ಲಿ ಪ್ರತಿಯೊಂದು ಮಾನವನಿಗೂ ಕೂಡ ಶಾಂತಿ ಎನ್ನುವುದು ನಿರಂತರವಾಗಿ ಸಿಗ್ತಾ ಇಲ್ಲ. ಈ ಒಂದು ಮಾನವನ ಮನಸ್ಸಿನಲ್ಲಿ ನಿರಂತರವಾಗಿ ಶಾಂತಿ ಇಲ್ಲದೆ ಇರೋದಕ್ಕೆ ಕಾರಣ ಏನು ಎನ್ನುವುದನ್ನು ಅರಿಯುವಾಗ ಪ್ರಪಂಚದಲ್ಲಿ ಯಾವುದು ಕೊರತೆನೂ ಇಲ್ಲ, ಸಮಾಜದಲ್ಲಿ ಕೂಡ ಯಾವುದು ಕೊರತೆನೂ ಇಲ್ಲ, ನಡೀತಾ ಇರ್ತಕ್ಕಂಥ ಎಲ್ಲಾ ಘಟನೆಗಳನ್ನು ಸರಿಯಾಗಿ ನಡೀತಾ ಇದೆ. ಅದನ್ನು ತಿಳ್ಕೊಳ್ಳುವ ಅರಿವಿನ ಕೊರತೆನೇ ಕಾರಣವಾಗಿದೆ ಎನ್ನುವುದನ್ನು ಗುರುಗಳು ಹೇಳಿದ್ದಾರೆ. ಮಹರ್ಷಿ ಅವರು ಮಾತ್ರ ಅಲ್ಲದೆ ಪ್ರಪಂಚದಲ್ಲಿ ಇರ್ತಕ್ಕಂಥ ನಮ್ಮ ಸಮಾಜದಲ್ಲಿ ಹುಟ್ಟಿ ಮಾನವನಿಗೆ ಜ್ಞಾನವನ್ನು ಕೊಟ್ಟಿರ್ತಕ್ಕಂಥ ಪ್ರತಿಯೊಂದು ಗುರುಗಳಾಗಿರಲಿ ಜ್ಞಾನಿಯಾಗಿರಲಿ ಎಲ್ಲರನ್ನು ಹೇಳ್ತಾ ಇರೋದು ಏನಪ್ಪಾ ಅಂದ್ರೆ ಅಜ್ಞಾನ, ಜ್ಞಾನದ ಕೊರತೆ. ಈ ಜ್ಞಾನದ ಕೊರತೆಯಿಂದ ನಮ್ಮ ಸುತ್ತಲೂ ನಡೀತಾ ಇರ್ತಕ್ಕಂಥ ಸಂಭವಗಳು ನಮಗೆ ಕೆಲವು ಸಲ ಖುಷಿಯನ್ನು ಕೊಡಲ್ಲ. ನಮ್ಮ ಜೊತೆಯಲ್ಲಿ ಇರ್ತಕ್ಕಂಥವರಾಗಿರ್ಬೋದು, ಸಮಾಜದಲ್ಲಿ ನಡೀತಾ ಇರ್ತಕ್ಕಂಥ ಘಟನೆಗಳಾಗಿರ್ಬೋದು, ಆ ಪ್ರತಿಯೊಂದು ಘಟನೆಯಲ್ಲಿನೂ ಕೆಲವು ಸಲ ನಮಗೆ ದುಃಖ ಬರುತ್ತೆ ಅಥವಾ ಶಾಂತಿ ಸಿಗ್ತಾ ಇಲ್ಲ. ಶಾಂತಿ ಸಿಕ್ಕಿದ್ರೆ ಕೂಡ ಅದು ನಿರಂತರವಾಗಿ ಇಲ್ಲ. ಸುಖ ಸಿಗುತ್ತೆ, ಅದು ಕೂಡ ನಿರಂತರವಾಗಿ ಇಲ್ಲ. ಬೇಸರವಿಲ್ಲದ ಸುಖ ಸಿಗ್ತಾ ಇಲ್ಲ. ಇದು ಒಬ್ರಿಗೂ ಮಾತ್ರ ಅಲ್ಲ, ಪ್ರತಿಯೊಬ್ರಿಗೂ ಇಂದಾಗ ಸಂಭವಗಳು ನಡೀತಾ ಇದೆ. ಪ್ರತಿಯೊಂದು ಮಾನವನ ಮನಸ್ಸಿನಲ್ಲಿ ಕೂಡ ಈ ಸುಖ ದುಃಖ ಎನ್ನುವುದು ಮತ್ತೆ ಮತ್ತೆ ಬದಲಾಗಿ ಬರ್ತಾನೆ ಇದೆ. ಆದುದರಿಂದ ಮನಸ್ಸಿನಿಗೆ ಬೇಕಾಗಿರ್ತಕ್ಕಂಥದ್ದು ನಿರಂತರ ಸುಖವನ್ನು ಪಡೆಯುವುದು ಹೇಗೆ ಎನ್ನುವ ಒಂದು ಪ್ರಶ್ನೆ ಕಾಡ್ತಾನೆ ಇದೆ.
ಆವಾಗ ಜ್ಞಾನಿಗಳು ಕೊಟ್ಟಿರ್ತಕ್ಕಂಥ ದಾರಿ ಆರಂಭ ಕಾಲದಲ್ಲಿ ಏನಿದೆ ಅಂದ್ರೆ, ಈ ಪ್ರಪಂಚವನ್ನು ತಿಳ್ಕೊಬೇಕು, ಮನಸ್ಸನ್ನು ತಿಳ್ಕೊಬೇಕು, ಮನಸ್ಸಿಗೂ ಪ್ರಪಂಚಕ್ಕೂ ಇರ್ತಕ್ಕಂಥ ಸಂಬಂಧವನ್ನು ತಿಳ್ಕೊಬೇಕು, ಈ ಪ್ರಪಂಚ ಒಂದು ಕ್ರಮಬದ್ಧವಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದಲ್ವಾ, ನಮ್ಮ ದೇಹದಲ್ಲಿ ಕೂಡ ಹಲವಾರು ಕಾರ್ಯಗಳು ನಡೀತಾ ಇದಲ್ವಾ, ಈ ಎಲ್ಲವನ್ನು ನಡೆಸ್ತಾ ಇರ್ತಕ್ಕಂತ ಒಂದು ಶಕ್ತಿ ಇದೆ. ನನಗೂ ಒಂದು ಬಯಕೆ ಇದ್ರ ಕೂಡ ಪ್ರಪಂಚದಲ್ಲಿ ಒಂದು ಕ್ರಮಬದ್ಧ ಒಂದು ಕ್ರಿಯೆ ನಡೀತಾ ಇದೆ, ಆ ಕ್ರಿಯೆ ನನ್ನ ಮನಸ್ಸಿಗೆ ಒಪ್ಪುತ್ತಾ ಇಲ್ಲ. ಆದುದರಿಂದ ಈ ಪ್ರಪಂಚದ ಕ್ರಿಯೆ ಅದರ ಒಂದು ಕ್ರಮಬದ್ಧತೆಯನ್ನು ನಾವು ತಿಳ್ಕೊಂಡ್ರೆ ಅಂತಹ ಅರಿವಿನಲ್ಲಿ ನಾವು ಜೀವನ ಮಾಡುವಾಗ ನಮಗೆ ಅಶಾಂತಿ ಎನ್ನುವುದು ಬರಲ್ಲ. ಅಂದ್ರೆ ಯಾವುದು ನಡೆಯುತ್ತೋ, ಯಾವುದು ನಡೆಯಲು ಸಾಧ್ಯನೋ ಅದನ್ನು ತಿಳ್ಕೊಂಡ್ರೆ ಇದನ್ನೇ ನಡೆಯುತ್ತೆ ಎನ್ನುವುದನ್ನು ಮನಸ್ಸು ಸಂಪೂರ್ಣವಾಗಿ ಒಪ್ಕೊಂಡ್ರೆ ನಡೀತಾ ಇರ್ತಕ್ಕಂಥದ್ದು ಒಂದು ಮಹಾಶಕ್ತಿಯಿಂದ ನಡೀತಾ ಇದೆ ಎನ್ನುವುದನ್ನು ಮನಸ್ಸು ಒಪ್ಕೊಂಡ್ರೆ ಮನಸ್ಸಿನ ಆಳದಲ್ಲಿ ಅದನ್ನು ನಾವು ತಕ್ಕೊಂಡ್ರೆ ಆವಾಗ ಮನಸ್ಸಿಗೆ ಶಾಂತಿ ಸಿಗುತ್ತೆ. ಆದುದರಿಂದ ಇಂದಾಗ ಮಹಾಶಕ್ತಿ ಯಾವುದು ಎನ್ನುವುದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಪ್ರಯತ್ನ ಮಾಡುದು. ಆ ಶಕ್ತಿಗೆ ದೇವರು ಎಂದು ಒಂದು ಹೆಸರು ಕೊಟ್ಟರು. ಆ ಒಂದು ಶಕ್ತಿಯನ್ನು ದರ್ಶನ ಮಾಡಿದ್ರೆ, ದೈವದ ಸಾಕ್ಷಾತ್ಕಾರವನ್ನು ಪಡೆದ್ರೆ ನನಗೆ ಬೇಕಾಗಿರ್ತಕ್ಕಂಥ ಎಲ್ಲವನ್ನು ಕೇಳಬಹುದು, ವರವನ್ನು ಕೇಳಬಹುದು, ನಮ್ಮ ಸಮಸ್ಯೆಗಳನ್ನು ಹೇಳಿ ಪರಿಹಾರವನ್ನು ತಗೊಂಬೋದು ಎನ್ನುವ ಒಂದು ಭಾವನೆ ಮಾನವನ ಮನಸ್ಸಿನಲ್ಲಿ ಬಂತು. ಅಂದಾಗ ದೈವ ಶಕ್ತಿ ಯಾವುದು, ಆತರ ಶಕ್ತಿ ಹೇಗೆ ಇರ್ಬೋದು, ಅಂತಹ ದೈವ ಯಾವ ರೂಪದಲ್ಲಿ ಇರ್ಬೋದು, ಅವನು ಎಲ್ಲಿ ಇರ್ಬೋದು ಎನ್ನುವುದನ್ನು ಹುಡುಕೊಳ್ಳೋದಕ್ಕೆ ಶುರು ಮಾಡಿದ್ರು. ಸೊ ಈ ಒಂದು ಪ್ರಪಂಚದಲ್ಲಿ, ಹೊರಗಡೆ ಇರ್ತಕ್ಕಂಥ ಪ್ರಪಂಚದಲ್ಲಿ ಮಾನವನ ಮನಸ್ಸು ದೈವವನ್ನು ಹುಡುಕ್ತಾ ಇದೆ. ಪ್ರಪಂಚವನ್ನು ಕಾರ್ಯನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ಶಕ್ತಿಯನ್ನು ಹುಡುಕ್ತಾ ಇದೆ. ಭೂಮಿಯನ್ನು ತಿರುಗಿಸ್ತಾ ಇರ್ತಕ್ಕಂಥ ಶಕ್ತಿಯನ್ನು ಹುಡುಕ್ತಾ ಇದೆ. ದೇಹದಲ್ಲಿ ದುಃಖ ಮತ್ತು ಸುಖವನ್ನು ಕೊಡ್ತಕ್ಕಂಥ ಶಕ್ತಿಯನ್ನು ಆ ದೈವವನ್ನು ಹುಡುಕ್ತಾ ಇದೆ. ಆ ದೈವ ಇಂದ್ರಿಯಗಳಿಗೆ ಹೇಗಾದ್ರೂ ಸಿಗುಬಿಡುತ್ತೆ ಎನ್ನುವ ಭಾವನೆಯಲ್ಲಿ ಹುಡುಕ್ತಾ ಇದೆ. ಈ ಕಣ್ಣಿಗೆ ಆ ದೈವ ಸಿಗುಬಿಡುತ್ತೆ, ಆ ದೇವರು ಸಿಗುಬಿಡ್ತಾನೆ ಎನ್ನುವ ಭಾವನೆಯಲ್ಲಿ ಹುಡುಕ್ತಾ ಇದೆ. ಆದರೆ ಈ ಹೊರ ಪ್ರಪಂಚದಲ್ಲಿ ಇರ್ತಕ್ಕಂಥ ವಸ್ತುಗಳನ್ನು ನೋಡ್ತಾ ಇರ್ತಕ್ಕಂಥದ್ದು ಯಾವುದು, ಕಣ್ಣ? ಈ ಕಣ್ಣುಗಳನ್ನೇ ಈ ಪ್ರಪಂಚವನ್ನು ನೋಡ್ತಾ ಇದೆಯಾ? ಈ ಕಣ್ಣುಗಳಿಗೆ ಎಷ್ಟು ಎಲ್ಲೆ ಇದೆ, ಎಷ್ಟು ದೂರದವರೆಗೆ ಇದು ನೋಡಬಹುದು, ಎಷ್ಟು ದೊಡ್ಡದಾಗಿರ್ತಕ್ಕಂಥ ವಸ್ತುಗಳನ್ನು ನೋಡಬಹುದು, ಅದಕ್ಕೆ ಒಂದು ಎಲ್ಲೆ ಇದೆ. ದೇರ್ ಇಸ್ ಎ ಲಿಮಿಟ್ ಫಾರ್ ದಿ ಐ. ಆದುದರಿಂದ ಈ ಒಂದು ಕಣ್ಣು ಆಕ್ಚುಯಲ್ ಆಗಿ ನೋಡ್ತಾ ಇಲ್ಲ, ಕಣ್ಣಿನ ಮೂಲಕ ನಾನು ನೋಡ್ತಾ ಇದ್ದೀನಿ. ಸೊ ನಾನು ಎನ್ನುವಾಗ ನನ್ನ ಮನಸ್ಸು ನೋಡ್ತಾ ಇದೆ. ಸೊ ಮನಸ್ಸು ಕಣ್ಣು ಎನ್ನುವ ಇಂದ್ರಿಯಗಳ ಮೂಲಕ ಪ್ರಪಂಚವನ್ನು ನೋಡ್ತಾ ಇರುವಾಗ ಆ ಮನಸ್ಸು ಆ ಕಣ್ಣುಗಳ ಮೂಲಕನೇ ಆ ದೈವವನ್ನು ನೋಡ್ಬಿಡಬಹುದು ಎನ್ನುವ ಭಾವನೆಯಲ್ಲಿ ಹುಡುಕ್ತಾ ಇದೆ. ಆದ್ರೆ ಅದಕ್ಕೆ ಸಿಗಲ್ಲ, ಯಾಕಂದ್ರೆ ಕಣ್ಣುಗಳ ಒಂದು ಶಕ್ತಿ ತುಂಬಾ ಕಡಿಮೆ. ಕಣ್ಣನ್ನು ತೆರೆದಿರುವಾಗ ವಸ್ತುಗಳು ಕಾಣಿಸುತ್ತೆ, ಕಣ್ಣುಗಳನ್ನು ಮುಚ್ಚಿಕೊಂಡ್ರೆ ವಸ್ತುಗಳು ಕಾಣಿಸಲ್ಲ, ಈ ಪ್ರಪಂಚನೂ ಕಾಣಿಸಲ್ಲ. ಆದ್ರೆ
ಕಣ್ಣುಗಳನ್ನು ತೆರೆದಿರುವಾಗ ಪ್ರಪಂಚದಲ್ಲಿರ್ತಕ್ಕಂಥ ವಸ್ತುಗಳೆಲ್ಲವನ್ನು ನೋಡಿದಲ್ವಾ, ಅದು ಎಲ್ಲವನ್ನು ಎಲ್ಲಿದೆ ಅಂತ ನೋಡಿದ್ರೆ ಅದೇ ಮನಸ್ಸಿನಲ್ಲಿ ಇದೆ. ಹಂಗಾದ್ರೆ ಈ ಮನಸ್ಸು ಎನ್ನುವ ಒಂದು ಮಹಾಶಕ್ತಿಯ ಒಳಗಡೆನೆ ಕಣ್ಣುಗಳನ್ನು ತೆರೆದಿರುವಾಗ ಏನೇನು ಅನುಭವಗಳಾಗಿತ್ತೋ, ಯಾವ ಯಾವ ವಸ್ತುಗಳನ್ನು ನೋಡಿದೆಯೋ, ಯಾವ ಯಾವ ವ್ಯಕ್ತಿಯನ್ನು ನೋಡಿದೆಯೋ, ಅವುಗಳೆಲ್ಲವನ್ನು ಈ ಮನಸ್ಸು ಒಳಗಡೆನೆ ಇರುತ್ತೆ. ಆ ಒಂದು ವ್ಯಕ್ತಿ ಇವಾಗ ಇಲ್ದೇ ಇರ್ಬೋದು. ಉದಾಹರಣೆಗೆ ನನ್ನ ತಂದೆ ತೀರೋಗ್ಬಿಟ್ರು, ಅವರ ದೇಹವನ್ನು ನಾನು ನೋಡಿದ್ದೀನಿ, ಅವರ ದೇಹ ಕುಸಿದೋಗಿದೆ, ಈವಾಗ ನೋಡಕ್ಕಾಗಲ್ಲ, ಆದ್ರೆ ಅವರ ಪ್ರತಿಮೆ ಈವಾಗ ನನ್ನ ಒಂದು ಮನಸ್ಸಿನ ಒಳಗಡೆನೆ ಇದೆ. ಹಂಗಾದ್ರೆ ಈ ಪ್ರಪಂಚವನ್ನೇ ಹಿಡಿದು ಇಟ್ಟುಕೊಂಡಿರ್ತಕ್ಕಂಥ ಮಹಾಶಕ್ತಿ ಈ ಮನಸ್ಸಿಗಿದೆ. ಹಂಗಾದ್ರೆ ಹೊರಗಡೆ ಇರ್ತಕ್ಕಂಥ ಪ್ರಪಂಚವನ್ನೇ ಹಿಡಿದು ಇಟ್ಟುಕೊಂಡಿರ್ತಕ್ಕಂಥ ಬ್ರಹ್ಮಾಂಡವನ್ನೇ ತನ್ನ ಒಳಗಡೆ ಇಟ್ಟುಕೊಳ್ಳತಕ್ಕಂಥ, ಸೂಕ್ಷ್ಮ ಕಣಗಳನ್ನು ತನ್ನ ಒಳಗಡೆನೆ ರೂಪಿಸ್ತಕ್ಕಂಥ ಮಹಾಶಕ್ತಿಯಾಗಿರ್ತಕ್ಕಂಥ ಆ ಮನಸ್ಸು ಹೊರಗಡೆ ಇರತಕ್ಕಂಥ ಪ್ರಪಂಚಕ್ಕಿಂತ ಅದ್ಭುತವಾದ ಶಕ್ತಿ. ಆದುದರಿಂದ ದೈವವನ್ನು ಹೊರಗಡೆ ಹುಡುಕಿದ್ರೆ ಸಿಗಲ್ಲ, ಆ ಪ್ರಪಂಚವನ್ನೇ ಹಿಡಿದು ಇಟ್ಕೊಂಡಿರ್ತಕ್ಕಂಥ ಮಹಾಶಕ್ತಿಯಾಗಿರ್ತಕ್ಕಂಥ ಮನಸ್ಸಲ್ಲಿನೇ ಹುಡುಕ್ಬೇಕು. ಅಂದಾಗ ಮನಸ್ಸನ್ನು ಹುಡುಕೊಂಡು ಹೋದ್ರು ಜ್ಞಾನಿಯರು. ಆ ಮನಸ್ಸಿನಲ್ಲಿ ಏನಿದೆ ಅಂತ ನೋಡಿದ್ರೆ ದೇವರನ್ನು ಕಾಣಬಹುದು ಅಂತ ಹೇಳ್ತಾರಲ್ವಾ, ಹಂಗಾದ್ರೆ ಆ ಮನಸ್ಸು ಒಳಗಡೆ ನೋಡೋಣ ಅಂದು ಒಳಗಡೆ ನೋಡುವಾಗ, ಕಣ್ಣನ್ನು ಮುಚ್ಕೊಂಡು ನೋಡುವಾಗ ಇಂದ್ರಿಯಗಳ ಮೂಲಕ ಅನುಭವ ಆಗಿರೋದು ಮಾತ್ರನೇ ತೇಲುತ್ತಾ ಇರುತ್ತೆ. ಅಲ್ಲಿ ನೋಡಿದ್ರು ತಾಯಿ ಬರ್ತಾರೆ, ತಂದೆ ಬರ್ತಾರೆ, ಹೆಂಡತಿ ಬರ್ತಾರೆ, ಮಕ್ಕಳು ಬರ್ತಾರೆ, ಜೊತೆಯಲ್ಲಿ ಕೆಲಸ ಮಾಡೋರು ಬರ್ತಾರೆ, ಯಾರ್ಯಾರ ಹತ್ರ ಸಂಪರ್ಕ ಮಾಡಿದೀವೋ ಅಷ್ಟು ಜನರನ್ನು ತಿರ್ಗಾ ಅದೇ ಮನಸ್ಸು ಒಳಗಡೆ ಬರ್ತಾರೆ. ಆದ್ರೆ ನಮ್ಮ ಒಂದು ಹುಡುಕಾಟ ಏನಪ್ಪಾ ಅಂದ್ರೆ ಈ ಒಂದು ಎಲ್ಲವನ್ನು ಎಲ್ಲಾ ರೂಪಗಳನ್ನು ಗುಣಗಳನ್ನು ಇಟ್ಟುಕೊಂಡಿರ್ತಕ್ಕಂಥ ಆ ಒಂದು ಮನಸ್ಸಿಗೆ ಆಧಾರವಾಗಿರ್ತಕ್ಕಂಥ ಶಕ್ತಿ ಯಾವುದು ಎನ್ನುವುದನ್ನು ಹುಡುಕ್ಬಿಟ್ರೆ ಆಧಾರ ಶಕ್ತಿಯನ್ನು ದೈವವೆಂದು ಹೇಳಬಹುದು. ಯಾಕಂತಂದ್ರೆ ಆ ಒಂದು ಮನಸ್ಸು ಎನ್ನುವ ಶಕ್ತಿಯಲ್ಲಿನೇ ಸುಖ ಬರುತ್ತೆ, ಮನಸ್ಸಿನಲ್ಲಿನೇ ದುಃಖ ಬರುತ್ತೆ, ಆ ಮನಸ್ಸಿನಲ್ಲಿನೇ ಬೇಸರ ಬರುತ್ತೆ, ಮನಸ್ಸಿನಲ್ಲಿನೇ ಗೊಂದಲ ಬರುತ್ತೆ, ಮನಸ್ಸಿನಲ್ಲಿನೇ ತೃಪ್ತಿ ಬರುತ್ತೆ, ಮನಸ್ಸಿನಲ್ಲಿನೇ ಸಂತೃಪ್ತಿ ಬರುತ್ತೆ, ಮನಸ್ಸಿನಲ್ಲಿನೇ ಮಹದಾನಂದ ಬರುತ್ತೆ, ಪರಮಾನಂದ ಬರುತ್ತೆ. ಹಂಗಾದ್ರೆ ನಾವು ಹುಡುಕ್ತಾ ಇರತಕ್ಕಂಥ ಶಾಂತಿ ಕೂಡ, ಮಹದಾನಂದ ಕೂಡ, ಸಂತೃಪ್ತಿ ಕೂಡ ಆ ಮನಸ್ಸಿನಲ್ಲಿನೇ ಇರಬೇಕು. ಯಾಕಂದ್ರೆ ಮನಸ್ಸಿಗೆ ತನ್ನ ಶಾಂತಿ ಬೇಕು. ಆ ಶಾಂತಿ ಎನ್ನುವುದು, ಆನಂದ ಎನ್ನುವುದು, ಸಂತೃಪ್ತಿ ಎನ್ನುವುದು ಆ ಮನಸ್ಸಿನಲ್ಲೇ ಇರಬೇಕಲ್ಲ, ಅದು ಎಲ್ಲಿದೆ ಎಂದು ಹುಡುಕುವಾಗ ಒಂದು ಜ್ಞಾನಿ ಹೇಳಿದ್ರು, ಜನಕ ಅಂತ ಒಂದು ಜ್ಞಾನಿ ಇದ್ರು, ಅವರು ಅವರ ಒಂದು ಶಿಷ್ಯರಿಗೆ ಹೇಳ್ತಾರೆ, ನೀನ್ ಏನ್ ಮಾಡು, ವಾಚ್ ದಿ ಸ್ಟೇಟ್ ಆಫ್ ಮೈಂಡ್ ಇನ್ ಇಂಟರ್ವಲ್. ನಿನ್ಗೆ ಏನಪ್ಪ ಅಭ್ಯಾಸ ಆಗಿದೆ ಅಂದ್ರೆ ಈ ಮನಸ್ಸನ್ನು ಗಮನಿಸುವಾಗ ಮನಸ್ಸಿನಲ್ಲಿ ಬರ್ತಕ್ಕಂಥ ಪ್ರತಿಮೆಗಳು, ಭಾವನೆಗಳು, ಅಂದ್ರೆ ಭಾವನೆಗಳು ಕಾಣಿಸುತ್ತೆ, ಭಾವನೆಯಲ್ಲಿ ರೂಪಗಳು ಮತ್ತು ಗುಣಗಳು ಬರ್ತಾ ಇದೆ, ಆದ್ರೆ ರೂಪಗಳ ನಡುವೆ, ಒಂದು ರೂಪಕ್ಕೂ ಮತ್ತೊಂದು ರೂಪಕ್ಕೂ ನಡುವೆ ಅಂತರದಲ್ಲಿ ಇರ್ತಕ್ಕಂಥದ್ದು ಏನು ಅಂತ ನೋಡು. ಯಾಕಂದ್ರೆ ನಮ್ಮ ಅಭ್ಯಾಸ ಏನಂದ್ರೆ ಭಾವನೆಗಳನ್ನೇ ನೋಡ್ತಾ ಇದೀವಿ ಅಲ್ವಾ. ಆದ್ರೆ ಆ ಭಾವನೆ, ಒಂದು ಭಾವನೆ ಬರುತ್ತೆ, ಮತ್ತೊಂದು ಭಾವನೆ ಬರುತ್ತೆ, ಮತ್ತೊಂದು ಭಾವನೆಗಿನ್ನು ಮಧ್ಯದಲ್ಲಿ ಒಂದು ಜಾಗ ಇದೆ, ಅದನ್ನು ಗಮನಿಸು. ಆವಾಗ ಏನ್ ಅನ್ಸತ್ತಂದ್ರೆ ಆವಾಗ ಆ ಮನಸ್ಸಿನ ಆ ಒಂದು ಭಾವನೆಗಳ ನಡುವೆ ಒಂದು ಜಾಗ ಬರುತ್ತಲ್ಲ, ಒಂದು ಗ್ಯಾಪ್,
ಗ್ಯಾಪ್ ಬಿಟ್ವೀನ್ ಟೂ ಥಾಟ್ಸ್. ಅದು ಆರಂಭ ಕಾಲದಲ್ಲಿ ಸ್ವಲ್ಪ ಕಮ್ಮಿ ಬರುತ್ತೆ, ಗಮನಿಸ್ತಾ ಗಮನಿಸ್ತಾ ಆ ಒಂದು ಗ್ಯಾಪ್ ಅಂದರ ಏನಾಗುತ್ತೆ ಜಾಸ್ತಿ ಆಗ್ತಾ ಬರುತ್ತೆ. ಒಂದು ಕ್ಷಣದಲ್ಲಿ ಬರ್ತಕ್ಕಂಥದ್ದು ಇನ್ನು ಸ್ವಲ್ಪ ಜಾಸ್ತಿ ಟೈಮ್ ಸಿಗುತ್ತೆ. ಹಂಗೆ ಅದನ್ನು ಗಮನಿಸ್ತಾ ಗಮನಿಸ್ತಾ ಗೊತ್ತಾಗುತ್ತೆ ಆ ಮನಸ್ಸು, ಆ ಮನಸ್ಸಿನ ಆ ಒಂದು ಭಾವನೆಗಳ ಆಧಾರದಲ್ಲಿರ್ತಕ್ಕಂಥ ಆ ಒಂದು ವಸ್ತುವಾದ ಶಾಂತಿಯುತವಾದ ಆನಂದವಾಗಿರ್ತಕ್ಕಂಥ ಆ ಸ್ಥಿತಿ ಆ ಒಂದು ಮನಸ್ಸಿಗೆ ತಾನಾಗಿ ಅನುಭವ ಆಗುತ್ತೆ ಎನ್ನುವುದನ್ನು ಕಂಡುಹಿಡಿದರು. ಆ ಸ್ಥಿತಿಯಲ್ಲಿನೇ ಮನಸ್ಸನ್ನು ನಿಲ್ಲಿಸಿದ್ರೆ ಅದಕ್ಕೆ ಹೆಸರು ಸಮಾಧಿ ಅಂತ ಹೇಳಿದ್ರು. ಯಾಕಂದ್ರೆ ಮಹದಾನಂದ ಎನ್ನುವ ಸ್ಥಿತಿ ದೈವದ ಸ್ಥಿತಿ, ಸಂತೃಪ್ತಿ ಎನ್ನುವ ಸ್ಥಿತಿ ದೈವದ ಸ್ಥಿತಿ. ದೈವ ಎನ್ನುವುದು ರೂಪವಾಗಿರತಕ್ಕಂಥದ್ದಲ್ಲ, ಅರೂಪವಾಗಿರತಕ್ಕಂಥದ್ದು. ಆ ಅರೂಪದಲ್ಲಿನೇ ಮಗದಾನಂದ ಸಿಗುತ್ತೆ, ಅರೂಪದಲ್ಲಿನೇ ಸಂತೃಪ್ತಿ ಸಿಗುತ್ತೆ. ಅದನ್ನು ಮುಕ್ತಿ ಎಂದು ಹೇಳುತ್ತಾರೆ. ಸೊ ಇಂದಾಗ ಅನುಭವವನ್ನು ಪಡೆದಿರತಕ್ಕಂಥ ಗುರುಗಳು ಜ್ಞಾನಿಯರು ಏನ್ ಮಾಡಿದ್ರು, ಹಲವಾರು ಗ್ರಂಥಿಗಳಲ್ಲಿ ಬರೆದಿಟ್ರು. ಆವಾಗ ಸಾಮಾನ್ಯ ಮನುಷ್ಯನಿಗೂ ಕೂಡ ಇಂದಾಗ ಅನುಭವವನ್ನು ಪಡೆಯಬೇಕು, ಈ ಜನ್ಮದಲ್ಲಿನೇ ನನಗೆ ಸಂತೃಪ್ತಿ ಬರಬೇಕು, ಮುಕ್ತಿಯನ್ನು ಪಡೆಯಬೇಕು ಎನ್ನುವ ಭಾವನೆ ಬಂದಾಗ ಆ ಗ್ರಂಥಿಗಳನ್ನು ಓದ್ತಾನೆ. ಆ ಜ್ಞಾನವನ್ನು ಪಡೆದಿರತಕ್ಕಂಥ ಗುರುಗಳ ಜೊತೆಯಲ್ಲಿ ಅವರ ಜೊತೆಯಲ್ಲಿನೇ ಅವನು ಅನುಭವವನ್ನು ಪಡೆಯುತ್ತಾನೆ, ಅಥವಾ ಆ ಗುರುಗಳ ಪ್ರವಚನವನ್ನು ಕೇಳುತ್ತಾನೆ. ಆತರ ಕೇಳುವಾಗ, ಗಮನಿಸುವಾಗ, ಓದುವಾಗ ಪ್ರತಿಯೊಂದು ಮಾನವನ ಒಳಗಡೆನು ಅದೇ ದೈವ ಶಕ್ತಿ ಇರುವುದರಿಂದ ಅದು ಒಂದು ಕ್ಷಣದಲ್ಲಿ ಅನುಭವ ಆಗುತ್ತೆ. ಒಂದು ಕ್ಷಣದಲ್ಲಿ ಒಂದು ತೃಪ್ತಿ ಬರುತ್ತೆ, ಒಂದು ಕ್ಷಣದಲ್ಲಿ ಒಂದು ಆನಂದ ಬರುತ್ತೆ. ಅದನ್ನು ತತ್ವಜ್ಞಾನಿಗಳು ಫ್ಲೀಟಿಂಗ್ ಸಮಾಧಿ, ಫ್ಲೀಟಿಂಗ್ ಅಂದ್ರೆ ಏನು, ಬಂತು ತಿರುಗಿ ಹೊರಟೋಯ್ತು ಅಂದಾಗ ಅನುಭವ ಸಿಗುತ್ತೆ. ಯಾವುದೇ ಒಂದು ವ್ಯಕ್ತಿ ಆಸಕ್ತಿಯಿಂದ ಗುರುಗಳ ಒಂದು ಸಮೀಪದಲ್ಲಿ ಕೂತ್ಕೊಂಡು ಅನ್ವೇಷಣೆ ಮಾಡುವಾಗ, ಗಮನಿಸುವಾಗ, ಅಂದಾಗ ಅನುಭವ ಒಂದು ಕ್ಷಣದಲ್ಲಿ ಬಂದು ಹೋಗ್ಬಿಡುತ್ತೆ. ಆ ಕ್ಷಣಕ್ಕೆ ಬಂದ ಮಾತ್ರನೇ ಅವನಿಗೆ ರಿಯಲೈಸ್ ಆಗ್ಬಿಡುತ್ತೆ, ಓಹೋ ಇಷ್ಟು ದಿನ ನಾನು ಎಲ್ಲೆಲ್ಲೋ ಹುಡುಕ್ತಾ ಇದ್ದೆ, ಈವಾಗ ಗೊತ್ತಾಯಿತು, ಆ ತೃಪ್ತಿ ಇಲ್ಲೇ ಇದೆ ಎನ್ನುವುದು ಅವನಿಗೆ ಅರಿವಾಗ್ಬಿಡುತ್ತೆ, ಅನುಭವ ಆಗ್ಬಿಡುತ್ತೆ. ಆ ಅನುಭವ, ಆ ಕ್ಷಣದಲ್ಲಿ ಬಂದಿರತಕ್ಕಂಥ ಅನುಭವವನ್ನು ಎನ್ಲೈಟನ್ಮೆಂಟ್ ಅಂತ ಹೇಳ್ತು. ಎನ್ಲೈಟನಿಂಗ್, ಗುರುಗಳು ಎನ್ಲೈಟನ್ ಮಾಡಿದ್ದಾರೆ, ಅಥವಾ ಗ್ರಂಥಿಗಳಲ್ಲಿರ್ತಕ್ಕಂಥ ಆ ಪದಗಳು, ಆ ಅನುಭವಗಳು ನಮ್ಮನ್ನು ಎನ್ಲೈಟನ್ ಮಾಡುತ್ತೆ. ಆ ಕ್ಷಣದಲ್ಲಿನೇ ಅವನು ಜ್ಞಾನಿ ಆಗ್ಬಿಡ್ತಾನೆ. ಅಂದಾಗ ಜ್ಞಾನಿ ಅವನನ್ನು ಬ್ರಹ್ಮಜ್ಞಾನಿ ಎಂದು ಕರೀತಾರೆ. ನಮಗೊಂದು ಡೌಟ್ ಬರುತ್ತೆ, ಇವಾಗ ನಮಗೆ ಕ್ಷಣದಲ್ಲಿನೇ ಬಂದುಬಿಟ್ಟಿದಲ್ಲ ಬ್ರಹ್ಮಜ್ಞಾನಿ, ಜ್ಞಾನಿ ಆಗ್ಬಿಟ್ಟಿದೀವಿಲ್ವಾ, ಮತ್ತೆ ನಮಗೆ ಯಾವುದು ಕಷ್ಟನೂ ಬರಬಾರ್ದಲ್ಲ, ಸುಖವಾಗಿರ್ಬೇಕಲ್ಲ. ಆದ್ರೆ ಆ ಜ್ಞಾನ ಯಾವ ಸ್ಥಿತಿಯಲ್ಲಿ ಇದೆ ಅಂತ ನೋಡಿದ್ರೆ ಅದನ್ನು ಪ್ರಥಮ ಜ್ಞಾನಿ ಎಂದು ಹೇಳ್ತೀವಿ. ಪ್ರಥಮ ಜ್ಞಾನ, ಪ್ರಥಮ ಜ್ಞಾನಿ ಅವರು ಕೂಡ ಜ್ಞಾನಿನೇ. ಯಾರೊಬ್ಬಕ್ಕೆ ಮನಸ್ಸು ಒಳಗಡೆನೆ ದೈವ ಇದೆ, ಮನಸ್ಸು ಒಳಗಡೆನೆ ಸುಖವನ್ನು ಹುಡುಕ್ಬೇಕು, ಮನಸ್ಸು ಒಳಗಡೆನೆ ಸಂತೃಪ್ತಿಯನ್ನು ಹುಡುಕ್ಬೇಕು, ಮನಸ್ಸು ಒಳಗಡೆನೆ ದೈವವನ್ನು ಹುಡುಕ್ಬೇಕು ಎನ್ನುವುದು ಅರಿವಾಗ್ಬಿಟ್ಟಿದೆಯೋ ಅವನು ಆವಾಗಲೇ ಜ್ಞಾನಿ ಆಗಿದ್ದಾನೆ. ಆದ್ರೆ ಅವನು ಪ್ರಥಮ ಸ್ಥಿತಿಯಲ್ಲಿ ಇದ್ದಾನೆ, ಫಸ್ಟ್ ಸ್ಟೇಜ್.
ಜ್ಞಾನ ಬಂದಿದೆ ಆದ್ರೆ ಸುಖ ನಿರಂತರವಾಗಿಲ್ಲ. ಏನಪ್ಪ ಕಾರಣ ಅಂತ ನೋಡಿದ್ರೆ ಆ ಒಂದು ಮನಸ್ಸಿನಲ್ಲಿ ಆ ಒಂದು ದೈವದ ಸಮುದ್ರದಲ್ಲಿ ತೇಲುತ್ತಾ ಇರತಕ್ಕಂತ ಭಾವನೆಗಳು ಮತ್ತೆ ಮತ್ತೆ ಬಂದು ಬಂದು ಆ ಸುಖಕ್ಕೆ ಅಡ್ಡವಾಗಿದೆ, ತಡೆಯಾಗಿದೆ. ಅದನ್ನು ಏನ್ ಹೇಳ್ತೀವಿ ಅಂದ್ರೆ ಕರ್ಮ, ಕರ್ಮ ಫಲ. ನಾನು ಮಾಡಿರ್ತಕ್ಕಂತ ಕ್ರಿಯೆನೇ ನನ್ನ ಒಳಗಡೆ ಅನುಭವವಾಗಿರೋದ್ರಿಂದ, ಆ ಅನುಭವನೇ ಭಾವನೆಯಾಗಿರೋದ್ರಿಂದ ಆ ಭಾವನೆನೇ ತಡೆಯಾಗಿದೆ. ಕೋಪ ಎನ್ನುವ ಭಾವನೆ, ಚಿಂತೆ ಎನ್ನುವ ಭಾವನೆ, ಆಸೆ ಎನ್ನುವ ಭಾವನೆ, ಬೇಸರ ಎನ್ನುವ ಭಾವನೆ, ದ್ವೇಷ ಎನ್ನುವ ಭಾವನೆ, ಸೊ ಸೇಡು ಎನ್ನುವ ಭಾವನೆ, ಈ ತರ ಎಲ್ಲಾ ಭಾವನೆಗಳು ನಾನ್ ಮಾಡಿರ್ತಕ್ಕಂತ ಕ್ರಿಯೆಗಳಿಂದ ತುಂಬಿಕೊಂಡಿದಲ್ವಾ, ಅದು ಏನ್ ಮಾಡ್ತಾ ಇದೆ, ಇದಕ್ಕೆ ಅಡ್ಡಿ ಮಾಡ್ತಾ ಇದೆ. ಆದುದರಿಂದ ಅವನು ಜ್ಞಾನಿಯಾಗಿದ್ರ ಕೂಡ ಅವನಿಗೆ ಏನಾಗ್ತಾ ಇಲ್ಲ ಅಂದ್ರೆ ಸುಖ ನಿರಂತರವಾಗಿಲ್ಲ. ಸಾಮಾನ್ಯ ಮನುಷ್ಯರ ತರನೇ ಅವನಿಗೂ ಸುಖ ಬರುತ್ತೆ ಮತ್ತು ದುಃಖನೂ ಬರುತ್ತೆ. ಕೆಲವರು ಹೇಳಿ ಕೆಲವರನ್ನ ನೋಡುವಾಗ ನಮಗೆ ಗೊತ್ತಾಗತ್ತೆ, ಅದು ಅವ್ರಿಗೆಲ್ಲ ತಿಳಿದಿರುತ್ತೆ. ಅವರು ದೈವದ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡಿರ್ತಾರೆ. ಇನ್ನು ಬೇರೆಯವರಿಗೆ ಬೇಕಂದ್ರೂ ಸಂಪೂರ್ಣವಾಗಿ ತಿಳಿಸುವ, ಹೇಳ್ಕೊಡುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಆದ್ರೆ ಅವರ ಜೀವನದಲ್ಲಿ ಅವರಿಗೆ ನಿರಂತರವಾಗಿ ಸುಖ ಸಿಗ್ತಾ ಇಲ್ಲ. ಹಂಗ ಅದು ಮಾತ್ರ ಅಲ್ಲದೆ ಅವ್ರು ಏನ್ ಮಾಡ್ತಾ ಇರ್ತಾರೆ, ಅಂತಹ ಜ್ಞಾನಿಗಳು ಅವರು ಸುಖ ದುಃಖವನ್ನು ಬೇರೆಯವರಿಗೂ ಕೂಡ ಹೇಳ್ತಾನೆ ಇರ್ತಾರೆ. ಅವ್ರ ಮನಸ್ಸು ಯಾವಾಗಲೂ ಕ್ರಿಯೆ ಮಾಡ್ತಾನೆ ಇರುತ್ತೆ. ಯಾಕಂತಂದ್ರೆ ಯಾವುದನ್ನು ಒಂದು ಕ್ಷಣದಲ್ಲಿ ಅರ್ತ್ಕೊಂಡ್ರು, ಯಾವ ಅರಿವನ್ನು ಪಡೆದುಕೊಂಡ್ರು, ಯಾವ ಜ್ಞಾನವನ್ನು ಗುರುಗಳ ಮೂಲಕ ಪಡ್ಕೊಂಡ್ರು, ಅದನ್ನು ಕ್ರಮಬದ್ಧವಾಗಿ ಅಭ್ಯಾಸ ಮಾಡದೇ ಇರೋದ್ರಿಂದ ಆ ಜ್ಞಾನ ಪರಿಪೂರ್ಣವಾಗಿಲ್ಲ. ಆವಾಗ ಆ ವ್ಯಕ್ತಿ ಏನ್ ಮಾಡ್ತಾನೆ, ಅವನ ಜ್ಞಾನ ಮತ್ತು ಅಭ್ಯಾಸಗಳ ಮಧ್ಯದಲ್ಲಿ ಹೋರಾಟ ನಡೀತಾ ಇರ್ತದೆ. ಅಭ್ಯಾಸನೂ ಬಿಡಕ್ಕಾಗಲ್ಲ, ಜ್ಞಾನವನ್ನು ಮರೆತು ಬಿಡಕ್ಕಾಗಲ್ಲ. ಎರಡು ಮಧ್ಯದಲ್ಲಿ ಹೋರಾಟದಲ್ಲಿ ಇರತಕ್ಕಂತ ಜ್ಞಾನಿ ಪ್ರಥಮ ಜ್ಞಾನಿ, ಆರಂಭ ಸ್ಟೇಜ್. ಎರಡನೇ ಸ್ಟೇಜ್ ಬರುತ್ತೆ, ಮಧ್ಯಮ ಅಂತ ಹೇಳ್ತೀವಿ. ಅವನಿಗೂ ನಾನು ಯಾರು, ನನ್ನ ಸ್ವರೂಪ ಏನು, ಪ್ರಪಂಚ ಎನ್ನುವುದು ಏನು, ಮನಸ್ಸು ಎನ್ನುವುದು ಯಾವುದು, ದೈವ ಎನ್ನುವುದು ಯಾವುದು, ಅರಿವು ಎನ್ನುವುದು ಯಾವುದು, ನಮ್ಮ ಜೊತೆಯಲ್ಲಿರ್ತಕ್ಕಂಥ ಎಲ್ಲರೂ ಯಾರು ಎನ್ನುವುದನ್ನ ಸಂಪೂರ್ಣವಾಗಿ ತಿಳ್ಕೊಂಡಿರ್ತಾನೆ. ತಿಳ್ಕೊಂಡಿರೋದು ಮಾತ್ರ ಅಲ್ಲದೆ ಅವನ ದೇಹದ ಪ್ರಜ್ಞೆಯನ್ನು ದಾಟಿ ಆ ಒಂದು ಮನಸ್ಸಿನ ಆಳದಲ್ಲಿ ಪ್ರತಿಯೊಂದು ಭಾವನೆಯ ನಡುವೆ ಇರತಕ್ಕಂತ ಆ ಒಂದು ದೈವದಲ್ಲಿ ಮನಸ್ಸು ಲಯ ಆಗಿ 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 ಅದರಲ್ಲಿನೇ ಮುಳುಗೋಗಿರುವುದರಿಂದ ಅವನ ಮನಸ್ಸು ಯಾವಾಗಲೂ ಶಾಂತಿಯುತವಾಗಿ ಇರುತ್ತೆ. ಹಂಗಂದ್ರೆ ಅವನಿಗೆ ಸುಖ ದುಃಖ ಬರಲ್ವಾ? ಸಮಾಜದಲ್ಲಿ ಇದಾನಲ್ವಾ? ಬರುತ್ತೆ. ಯಾಕಂದ್ರೆ ದೇಹದಲ್ಲಿ ಜೀವಿಸೋದ್ರಕ್ಕಿನ್ನ ಸುಖ ದುಃಖ ಬರುತ್ತೆ, ಆದ್ರೆ ಅದು ಸುಖ ದುಃಖವಾಗಿ ಅವನಿಗೆ ಅನಿಸಲ್ಲ. ಒಂದು ನಿದ್ರೆಯಲ್ಲಿ ಇರ್ತಕ್ಕಂತ ಒಂದು ವ್ಯಕ್ತಿ ಒಂದು ಇರುವೆ ಓಡಾಡ್ತಾ ಇದ್ರೆ ಅವನಿಗೆ ಹೇಗೆ ಇರುತ್ತೋ, ಏನೋ ಒಂದು ಬಂದಿದೆ ಹೋಗಿದೆ ಅಷ್ಟೇ. ಏನೋ ಒಂದು ಕಸ ಒಂದು ನಮ್ಮ ವಸ್ತ್ರದಲ್ಲಿ ಸೇರ್ಕೊಂಡಿದೆ, ಹಂಗೆ ತಟ್ಟು ಬಿಟ್ರೆ ಅದು ಊಟ ಹೋಗ್ಬಿಡುತ್ತೆ. ಆ ತರ ಸ್ಥಿತಿಯಲ್ಲಿ ಅವನು ಬಂದ್ಬಿಡ್ತಾನೆ. ಅಂದಾಗ ಜ್ಞಾನಿಗೆ ಯಾವಾಗಲೂ ಅದೇ ಸ್ಥಿತಿಯಲ್ಲಿನೇ ಇರಬೇಕು ಎನ್ನುವ ಬಯಕೆ ಇರುತ್ತೆ. ಅವನು ಮತ್ತೆ ಮತ್ತೆ ಯಾವುದು ಒಂದು ಗ್ರಂಥಿಗಳನ್ನು ಓದಕ್ಕೆ ಇಷ್ಟಪಡಲ್ಲ, ಮತ್ತೆ ಗುರುಗಳ ಹತ್ರನೂ ಹೋಗಲ್ಲ. ಯಾಕಂದ್ರೆ ಅವನಿಗೆ ಆ ಒಂದು ದೈವದ ಸಾಕ್ಷಾತ್ಕಾರ ಸಿಗ್ತಾ ಇದೆ. ಆ ಒಂದು ಸಾಕ್ಷಾತ್ಕಾರ ಆಗ್ತಾ ಇರತಕ್ಕಂತ ಕಾಲ ಹೆಚ್ಚಾಗ್ತಾ ಇದೆ. ಆದುದರಿಂದ ಅದರಲ್ಲಿ ಅವನಿಗೆ ಮನಸ್ಸು ಲಯ ಆಗ್ತಾ ಆಗ್ತಾ ಅಲ್ಲಿ ಅವನು ಸುಖವನ್ನು ದಾಟಿರ್ತಕ್ಕಂತ ಮಹದಾನಂದವನ್ನು ಸಂತೃಪ್ತಿಯನ್ನು ಪ್ರತಿ ಕ್ಷಣದಲ್ಲಿನೂ ಅನುಭವಿಸ್ತಾ ಇರ್ತಾನೆ. ಅವನಿಗೆ ಮತ್ತೆ ಎಲ್ಲಿನೂ ಹೋಗಿ ಯಾವುದನ್ನು ಕೇಳೋದಕ್ಕೆ ಅವಶ್ಯಕತೆ ಇಲ್ಲ.
ಅವನು ಮನಸ್ಸು ಯಾವಾಗಲೂ ಅಲೆದಾಡದೇ ಇರುತ್ತೆ. ಅಲೆದಾಡದೇ ಇರತಕ್ಕಂಥ ಮನಸ್ಸಿನಲ್ಲಿ ಅದರ ಒಳಗಡೆ ಇರತಕ್ಕಂಥ ದೈವದ ಸ್ವರೂಪ ಗೊತ್ತಾಗುತ್ತೆ. ಒಂದು ಪಾತ್ರದಲ್ಲಿ ನೀರಿದೆ, ಅದರ ಒಳಗಡೆ ಯಾವುದೋ ಒಂದು ವಸ್ತು ಇದೆ. ಆ ನೀರು ಅಲೆದಾಡ್ತಾ ಇರ್ತಾ ಒಳಗಡೆ ಇರತಕ್ಕಂಥ ವಸ್ತು ಗೊತ್ತಾಗಲ್ಲ. ಆ ಒಂದು ನೀರಿನ ಒಂದು ಒಂದು ಅಲೆದಾಡ್ತಾ ಇರತಕ್ಕಂಥ ಸ್ಥಿತಿ ನಿಂದು ಬಿಟ್ರೆ ಒಳಗಡೆ ಇರೋದು ಚೆನ್ನಾಗಿ ಗೊತ್ತಾಗುತ್ತೆ. ಆ ರೀತಿಯಲ್ಲಿ ಅವನು ಮನಸ್ಸು ಏನಾಗಿದೆ ಇವಾಗ ಅಲೆದಾಡ್ತಾ ಇಲ್ಲ. ಅದನ್ನು ನಮ್ಮ ಗುರುಗಳಾದ ಅರವಿಂದೋ ಮಹರ್ಷಿ ಕೂಡ ಹೇಳ್ತಾರೆ, ಸೂಪ್ರಾ ಮೆಂಟಲ್ ಅಂದ್ರೆ ಮನಸ್ಸನ್ನು ದಾಟಿದ ಸ್ಥಿತಿ, ದ ಸೇಜ್ ವಿತೌಟ್ ಮೈಂಡ್, ಮನಸ್ಸನೇ ಇಲ್ಲದೆ ಇರತಕ್ಕಂಥ ಸ್ಥಿತಿಗೆ ಹೋಗ್ಬಿಡ್ತಾರೆ. ಎಷ್ಟೋ ಕಾಲ ಕೂತಿರ್ತಾರೆ, ಆಮೇಲೆ ಮತ್ತೆ ವಾಪಸ್ ಬರ್ತಾರೆ. ಬಂದ್ರೆ ಏನ್ ಮಾಡ್ತಾರೆ, ಊಟ ಬೇಕಲ್ಲ, ಕೆಲಸ ಮಾಡ್ತಾರೆ. ಎಷ್ಟು ಕೆಲಸ ಮಾಡ್ತಾರೆ, ಆ ದೇಹವನ್ನು ನಿಭಾಯಿಸೋಕೆ ಎಷ್ಟು ಕೆಲಸ ಬೇಕೋ ಅಷ್ಟೇ ಮಾತ್ರ ಮಾಡೋದು, ಮತ್ತೆ ತಿರ್ಗ ಅಲ್ಲೇ ಹೋಗ್ಬಿಡ್ತಾರೆ, ಮತ್ತೆ ಸಮಾಧಿಯಲ್ಲಿ ಮುಳುಗ್ತಾರೆ. ಆ ಮುಳುಗ್ತಾ ಇರೋದು ಯಾವುದು ಪ್ರಯತ್ನವೂ ಇಲ್ಲದೆ ತಾನಾಗಿ ನಡೀತಾ ಇರುತ್ತೆ. ಅಂದ್ರೆ ಜೀವಿಸ್ತಾ ಇರ್ತಾರೆ, ಆದ್ರೆ ಅವರು ಮನೋಸ್ಥಿತಿ ದೈವದಲ್ಲಿ ಲಯ ಆಗಿರುತ್ತೆ, ಮುಕ್ತಿಯನ್ನು ಪಡೆದಿರ್ತಾರೆ. ಅಂದ್ರೆ ಮನಸ್ಸು ಮುಕ್ತಿಯನ್ನು ಪಡೆದಿದೆ, ಜೀವಿಸ್ತಾಯಿನೂ ಇದೆ. ಜೀವನದಲ್ಲಿನೇ ಮುಕ್ತಿಯನ್ನು ಪಡೆಯಲು ಸಾಧ್ಯ, ಜೀವಿಸುವಾಗ ಮಾತ್ರನೇ ಮುಕ್ತಿಯನ್ನು ಪಡೆಯುವುದು ಸಾಧ್ಯ. ಯಾಕಂದ್ರೆ ಜೀವಿಸುವಾಗ ಮಾತ್ರ ಮನಸ್ಸು ಎನ್ನುವುದು ಕೆಲಸ ಮಾಡುತ್ತೆ. ಮನಸ್ಸು ಕೆಲಸ ಮಾಡ್ತಾ ಇದ್ರೆ ಮಾತ್ರನೇ ಮನಸ್ಸಿನ ನಡುವೆ ಇರತಕ್ಕಂಥ ದೈವವನ್ನು ಕಾಣಬಹುದು, ತೃಪ್ತಿಯನ್ನು ನೋಡಬಹುದು, ಅನುಭವಿಸಬಹುದು, ಆನಂದವನ್ನು ಅನುಭವಿಸಬಹುದು. ಅಂದಾಗ ವ್ಯಕ್ತಿ ಹೇಗೆ ಇರ್ತಾನಂದ್ರೆ ಸಮಾಧಿಯಲ್ಲಿ ಇರ್ತಾರೆ, ಮತ್ತೆ ಬೇಕಾಗಿರ್ತಕ್ಕಂಥ ಕೆಲಸ ದೇಹಕ್ಕೆ ಏನು ಬೇಕೋ ಅಷ್ಟೇ ಕೆಲಸ ಮಾಡ್ತಾ ಇರ್ತಾರೆ. ಅವರನ್ನು ಜೀವನ್ ಮುಕ್ತ ಅಂತ ಹೇಳ್ತೀವಿ. ಇದು ಎರಡನೇ ಹಂತ, ಮಧ್ಯಮ. ಮೂರನೇ ಸ್ಟೇಜ್ಗೆ ಬರ್ತಾರೆ ನೆಕ್ಸ್ಟ್. ಮೂರನೇ ಸ್ಟೇಜ್ ಏನಪ್ಪಾ ಅಂದ್ರೆ, ಅಂದಾಗ ಜೀವನ್ ಮುಕ್ತರು ಸಮಾಧಿಯನ್ನು, ಸಮಾಧಿ ಒಂದು ಸ್ಥಿತಿಯಲ್ಲಿ ದೀರ್ಘಕಾಲ ಪಳಗಿರುವವರು ಯಾವಾಗಲೂ ಮನಸ್ಸನ್ನು ಶಾಂತಿಯುತವಾಗಿ ಇಟ್ಕೊಂಡಿರ್ತಕ್ಕಂಥವರು ಮತ್ತೊಂದು ಸಾಮರ್ಥ್ಯವನ್ನು ಪಡೆದುಕೊಳ್ತಾರೆ. ಅದು ಏನಂದ್ರೆ, ಆ ಸ್ಥಿತಿಯಲ್ಲಿನೇ ಇದ್ದುಕೊಂಡು ಸಾಮಾನ್ಯ ಜನರ ಜೊತೆಯಲ್ಲಿ ಜೀವಿಸುವುದು. ಅಂದ್ರೆ ಎಲ್ಲರ ಜೊತೆಯಲ್ಲಿನೂ ಓಡಾಡ್ತಾ ಇರ್ತಾರೆ, ಎಲ್ಲಾ ಜನರ ಜೊತೆಯಲ್ಲಿನೂ ಓಡಾಡ್ತಾ ಇರ್ತಾರೆ, ಆದ್ರೆ ಅವರು ಮನಸ್ಸು ಮಾತ್ರ ಆ ದೈವದಲ್ಲಿ ನಿಂತಿರುತ್ತೆ. ಅವರನ್ನ ಏನ್ ಹೇಳ್ತಾರೆ ಅಂದ್ರೆ ಮಲ್ಟಿ ಮೈಂಡೆಡ್. ಅಂದ್ರೆ ಮನಸ್ಸು ದೈವದಿಂದಾನೂ ಬರಲ್ಲ, ಅದೇ ತರ ಆ ಸಮಯದಲ್ಲಿ ಎಲ್ಲಾ ಕೆಲಸಗಳನ್ನು ಮಾಡತಕ್ಕಂಥ ಸಾಮರ್ಥ್ಯ. ಹಂಗಾದ್ರೆ ಆ ಕೆಲಸಗಳನ್ನ ಯಾವ ರೀತಿಯಲ್ಲಿ ಮಾಡ್ತಾರೆ ಅಂದ್ರೆ, ಒಂದು ತಂದೆ ಒಂದು ಮಗು, ಮಗು ಜೊತೆಯಲ್ಲಿ ಆಟ ಆಡ್ತಾರೆ. ಒಂದು ಸಮುದ್ರದ ತೀರದಲ್ಲಿ ಮಣ್ಣಿನಿಂದ ಮನೆ ಕಟ್ತಾರೆ, ಮಗು ಖುಷಿ ಆಗತ್ತೆ. ಆದ್ರೆ ಮಗುಗೆ ಗೊತ್ತಾಗಲ್ಲ ಅದು ಮತ್ತೆ ಕುಸಿದೋಗತ್ತಂತ. ಆದ್ರೆ ಅವ್ರಿಗೆ ಗೊತ್ತು ಅದು ಕುಸಿದೋಗ್ಬಿಡುತ್ತಂತ. ಸ್ವಲ್ಪ ಅವಾಗ ಖುಷಿ ಆಗ್ತಾ ಇರ್ತಕ್ಕಂಥ ಮಗು ಸ್ವಲ್ಪ ಟೈಮಲ್ಲಿ ನೀರಿನ ಅಲೆ ಬಂದಾಗ ಅದು ಕುಸಿದೋಗಿದ ನಂತರ ಆ ಮಗು ಅಳಕ್ಕೆ ಶುರುವಾಗುತ್ತಲ್ಲ, ಆವಾಗ ಅದ್ರ ಜೊತೆಯಲ್ಲೇ ಅವರು ಕೂಡ ದುಃಖ ಪಡೋದು ತರ ತೋರಿಸ್ತಾರೆ. ಸುಖವನ್ನೂ ತೋರಿಸ್ತಾರೆ, ದುಃಖವನ್ನು ತೋರಿಸ್ತಾರೆ, ಆದ್ರೆ ಅವರು ಮನಸ್ಸು ಆ ಸ್ಥಿತಿಯಲ್ಲಿನೇ ಇರುತ್ತೆ. ಆ ಒಂದು ಸ್ಥಿತಿನೇ ನಾವು ಏನ್ ಹೇಳ್ತೀವಿ ಅಂದ್ರೆ ಮೂರನೇ ಸ್ಥಿತಿ. ಮೂರನೇ ಸ್ಥಿತಿ ಎಂದು ಹೇಳುವಾಗ ಅದನ್ನು ಉತ್ತಮ ಸ್ಥಿತಿ. ಆ ಉತ್ತಮ ಸ್ಥಿತಿಯಲ್ಲಿ ಏನ್ ಮಾಡ್ತಾರೆ, ಅವರು ಆ ಶಿವವನ್ನು, ದೈವವನ್ನು, ಬ್ರಹ್ಮವನ್ನು ಎಲ್ಲರಲ್ಲಿನೂ ನೋಡ್ತಾರೆ, ಎಲ್ಲಾ ವಸ್ತುಗಳಲ್ಲಿನೂ ನೋಡ್ತಕ್ಕಂಥ ಆ ಭಾವನೆ ಸಹಜವಾಗಿ ಬಂದು ಬಿಡುತ್ತೆ. ಆವಾಗ ಅವರಿಗೆ ಯಾವುದು ನೋವುನು ಅಥವಾ ನಲಿವುನು ಅವರನ್ನು ಬಾಧಿಸುವುದಲ್ಲ, ಬಾಧಿಸುವುದಿಲ್ಲ. ಯಾರಾದ್ರೂ ಒಬ್ರು ಮರ್ಯಾದೆ ಕೊಟ್ರನು ಅಥವಾ ಅವಮರ್ಯಾದೆ ಕೊಟ್ರನು
ಅವರಿಗೆ ಅದು ಯಾವ ರೀತಿಯಲ್ಲಿನು ಬಾಧಿಸುವುದಿಲ್ಲ. ಯಾಕಂದ್ರೆ ಅದನ್ನು ದಾಟಿ ಬಂದ್ಬಿಟ್ಟಿರ್ತಾರೆ. ಯಾವಾಗಲೂ ಮನಸ್ಸು ತೃಪ್ತಿಕರವಾಗಿರುತ್ತೆ, ಮನಸ್ಸು ಪರಿಪೂರ್ಣವಾಗಿರುತ್ತೆ, ಆ ಮನಸ್ಸಿನಲ್ಲಿ ಒಂದು ಪ್ಯೂರಿಟಿ. ಪ್ಯೂರಿಟಿ ಅಂದ್ರೆ ಏನು? ಪರಿಶುದ್ಧವಾದ ಒಂದು ಮನಸ್ಸು ಬಂದು ಬಿಡುತ್ತೆ. ಅಂದಗ ಸ್ಥಿತಿಯಲ್ಲಿರ್ತಕ್ಕಂತ ಜ್ಞಾನಿಯರನ್ನು ನಾವು ಉತ್ತಮ ಜ್ಞಾನಿ ಅಂತ ಹೇಳ್ತೀವಿ. ಸೊ ಅವರು ಮೂರನೇ ಸ್ಥಿತಿಯಲ್ಲಿ ಇರ್ತಕ್ಕಂತ ಜ್ಞಾನಿ. ಸೊ ಈ ಜ್ಞಾನಿಯರು ಜೊತೆಯಲ್ಲೇ ಇರ್ತಾರೆ, ಕಂಡುಹಿಡಿಯೋದು ಕಷ್ಟ. ನಾವು ಅನ್ಕೊಳ್ಳೋ ತರ ಒಂದು ಗುರುಗಳಾಗಿ ಒಂದು ಬಟ್ಟೆ, ಒಂದು ಕಾವಿ ಪಟ್ಟೆನೋ ಅಥವಾ ಯಾವ್ದಾದ್ರು ಒಂದು ವಸ್ತ್ರನೋ ಒಂದು ಗುರುಗಳ ತರ ನೋಡೋದಕ್ಕೆ ಆಗಲ್ಲ. ಆತರ ನೋಡ್ಕೊಂಡು ನಾವು ತಿಳ್ಕೊಳಕ್ ಆಗಲ್ಲ. ಅಂದಗ ಸ್ಥಿತಿಯಲ್ಲಿ ಇರ್ತಕ್ಕಂತ ಒಂದು ಜ್ಞಾನಿಯರು ನೆಕ್ಸ್ಟ್ ಸ್ಟೇಜ್ಗೆ ಹೋಗ್ತಾರೆ. ಅದನ್ನು ಅವತೂತ ಅಂತ ಹೇಳ್ತೀವಿ. ಯಾವ ಒಂದು ವ್ಯಕ್ತಿ ಜೀವನ್ಮುಕ್ತಾನೋ ಅವರು ಅವತೂತರಾಗಿ ಪರಿವರ್ತನೆ ಆಗ್ತಾರೆ. ಅವತೂತ ಅಂದ್ರೆ ಅವನ ದೂತ, ಆ ದೈವದ ದೂತನಾಗಿ ಪರಿವರ್ತನೆ ಆಗ್ತಾರೆ. ಯಾವ ಒಂದು ಜ್ಞಾನವನ್ನು ಪಡೆದಿದಾನೋ, ಯಾವ ಒಂದು ಅನುಭವವನ್ನು ಆ ಒಂದು ಜ್ಞಾನಿ ಪಡೆದಿರದಾರೋ, ಆ ಜ್ಞಾನವನ್ನು ತನ್ನ ಜೊತೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಜನರಿಗೂ ಹಂಚಿ ಆ ಒಂದು ಜ್ಞಾನವನ್ನು ಪಡೆದಿರ್ತಕ್ಕಂಥ ಅವರ ಜೊತೆಯಲ್ಲಿರ್ತಕ್ಕಂಥ ಎಲ್ಲರನ್ನ ನೋಡಿ ಆನಂದ ಪಡ್ತಕ್ಕಂಥ ಸ್ಥಿತಿನೇ ಅವತೂತ. ಅವತೂತ ಅಂದ್ರೆ ಏನು? ಅವತೂತ ಎನ್ನುವಾಗ ಅವರು ಏನನ್ನು ಪಡೆದಿದಾರೋ ಅದನ್ನು ಬೇರೆಯವರಿಗೆ ಹೇಳ್ಕೊಡ್ತಕ್ಕಂಥ ಗುರುವಾಗಿ ಬದಲಾವಣೆಯಾಗಿ ಸಾಮಾನ್ಯ ಜನರ ಜೊತೆಯಲ್ಲಿ ಸಾಮಾನ್ಯನಾಗಿ ಜೀವನ ಮಾಡಿಕೊಂಡು ಎಲ್ಲರನ್ನು ಉತ್ತಮ ಮಟ್ಟಕ್ಕೆ ತಕ್ಕಂಬರ್ತಕ್ಕಂಥ ಅದ್ಭುತ ಜವಾಬ್ದಾರಿಯನ್ನು ತಕ್ಕೊಂಡು ಸಂತೋಷವನ್ನು ಪಡ್ತಾ ಇರ್ತಕ್ಕಂಥ ಅವರನ್ನೇ ಅವತೂತ ಅಂತ ಹೇಳ್ತೀವಿ. ಇವಾಗ ನಿಮ್ಗೆ ಗೊತ್ತಿರಬಹುದು ವೇದಾತ್ರಿ ಮಹರ್ಷಿ ಅವರು ಯಾವ ಸ್ಥಿತಿಯಲ್ಲಿ ಇದ್ರು. ಅಂದಾಗ ಅವತೂತರು ಹೆಂಗಿರುತ್ತಂದ್ರೆ ಇರ್ತಾರಂದ್ರೆ ಸಾಮಾನ್ಯ ಜೀವನದಲ್ಲಿನೂ ಅವರು ಅದೇ ತರ ಇರ್ತಾರೆ. ಅಂದ್ರೆ ಹಿ ವಿಲ್ ಬಿ ಇನ್ ವರ್ಲ್ಡ್ಲಿ ಆಕ್ಟಿವಿಟೀಸ್ ಬಟ್ ಈಸ್ ಮೈಂಡ್ ವಿಲ್ ಬಿ ಮೆರ್ಜ್ಡ್ ವಿತ್ ದಿ ಆಲ್ಮೈಟಿ. ಹಿ ವಿಲ್ ಬಿ ಅವೇಕನ್ಡ್ ಇನ್ ಆಲ್ ರಿಯಾಮ್ಸ್. ರಿಯಾಮ್ಸ್ ಅಂದ್ರೆ ಅದು ಈ ಸ್ಪಿರಿಚುವಲ್ ಅಂಡ್ ಆಲ್ಸೋ ಮೆಟೀರಿಯಲ್ ವರ್ಲ್ಡ್ ಅಲ್ಲಿ ಎರಡು ಕಡೆನೂ ಅವರು ಮನಸ್ಸು ಏನಾಗ್ತಾ ಇರುತ್ತೆ, ಒಂದು ಸಮತೋಲನೆಯಲ್ಲಿರುತ್ತೆ. ಆ ತರ ಸ್ಥಿತಿಯಲ್ಲಿ ಇರ್ತಕ್ಕಂಥವರನ್ನು ತುರ್ಯಾತೀತ ಅವಸ್ಥಾ ಅಂತ ಹೇಳ್ತಾರೆ. ಪತಂಜಲಿ ಮುನಿ ಕೈವಲ್ಯ ಅಂತ ಹೇಳ್ತಾರೆ. ಸೊ ಕೈವಲ್ಯವನ್ನು ಪಡೆದು, ಕೈವಲ್ಯ ಅಂದ್ರೆ ವೇದಾತ್ರಿ ಮಹರ್ಷಿಯವರು ತುಂಬಾ ಅದ್ಭುತವಾಗಿ ಹೇಳ್ತಾರೆ. ನಿಮ್ಮೆಲ್ಲರಿಗೂ ಗೊತ್ತಿದೆ ಮನಸ್ಸು ಯಾವ ರೀತಿಯಲ್ಲಿ ಅಲೆದಾಡುತ್ತಂದ್ರೆ 40 cycles ಇಂದ 1 cycle ವರೆಗಿನ ಅಲೆದಾಡ್ತಾ ಇತ್ತು. 1 to 40 cycles. ಯಾವ ಒಂದು ವ್ಯಕ್ತಿ 14 cycles, ಯಾಕಂದ್ರೆ 14 to 40 ನಾರ್ಮಲ್ ಲೈಫ್ ಅಲ್ಲಿ, ಆ 14 to 40 cycles ಅಲ್ಲಿಂದ 1ನೇ cycle ವರೆಗಿನೂ ಮನಸ್ಸನ್ನು ನೆನೆಸ್ಕೊಂಡಿದ ತಕ್ಷಣ ಆ ಸ್ಥಿತಿಗೆ ತಕ್ಕಂಬರ್ತಕ್ಕಂಥ ಸಾಮರ್ಥ್ಯವನ್ನು ಪಡೆದಿದಾನೋ, ಆ ಕೌಶಲ್ಯವನ್ನು ಪಡೆದಿದಾನೋ ಅವನನ್ನು ಕೈವಲ್ಯ ಅಂತ ಹೇಳ್ತೀವಿ. ಕೈವಲ್ಯ ಅಂದ್ರೆ ಮನಸ್ಸನ್ನು ಯಾವ ಸ್ಥಿತಿಗೆ ತಕೊಂಡು ಹೋಗಕ್ಕೂ ಯಾವ ಕ್ಷಣದಲ್ಲಿ ಎಲ್ಲಿ ಅದನ್ನು ನಿಲ್ಲಿಸ್ಬೇಕೋ ನಿಲ್ಲಿಸ್ತಕ್ಕಂಥ ಅರಿವನ್ನು ಸಾಮರ್ಥ್ಯವನ್ನು ಪಡೆದಿರ್ತಕ್ಕಂಥವ್ರು ಕೈವಲ್ಯ. ಯಾಕಂದ್ರೆ ಸಾಮಾನ್ಯ ಮನುಷ್ಯ ಬರ್ತಾನೆ, ಕಷ್ಟ ಹೇಳ್ತಾನೆ, ಅವಾಗ ಅವನ ಜೊತೆಯಲ್ಲಿ ಕೇಳ್ಕೊಬೇಕು, ಮತ್ತೆ ಆಳಕ್ಕೆ ಹೋಗ್ಬೇಕು, ಮೇಲೇನು ಬರ್ಬೇಕು, ಸಮುದ್ರದ ಆಳಕ್ಕೂ ಸಮುದ್ರ ಮೇಲಕ್ಕೂ ಬಂದು ಜೊತೆಯಲ್ಲಿರ್ತಕ್ಕಂಥವರ ಒಂದು ಒಳಿತಿಗಾಗಿ ಕರ್ತವ್ಯವನ್ನು ಮಾಡ್ತಕ್ಕಂಥ ಮಹಾಜ್ಞಾನಿಯರಂದ್ರೆ ಅವತೂತ. ಅವರನ್ನೇ ಪರಮಹಂಸ ಅಂತ ಹೇಳ್ತಾರೆ. ಪರಮಹಂಸ ಎನ್ನುವಾಗ ಅದಕ್ಕೆ ಎಕ್ಸಾಂಪಲ್ ಯಾರನ್ನು ಕೊಡ್ತಾರಂದ್ರೆ ಸ್ವಾನ್. ಸ್ವಾನ್ ಅಂದ್ರೆ ಹಂಸ, ಹಂಸ ಅಂದ್ರೆ ಸ್ವಾನ್. ಸ್ವಾನ್ ಏನ್ ಮಾಡುತ್ತೆ,
ನೀರಲ್ಲಿನೂ ಆರಾಮ ತೇಲ್ಕೊಂಡು ಹೋಗುತ್ತೆ, ನೆಲಕ್ಕೆ ಬಂದ್ರೂ ಆರಾಮ ಓಡ್ತಾ ಇರ್ತದೆ. ನೆಲಕ್ಕೆ ಬಂದಾಗೂ ಕಷ್ಟ ಇಲ್ಲ, ನೀರಲ್ಲಿ ಇದ್ರೂ ಕಷ್ಟ ಇಲ್ಲ. ಅಂದ್ರೆ ಸಮತೋಲನ ಸ್ಥಿತಿ, ಈಕ್ವಾನಿಮಿಟಿ, ಯಾವ ಸ್ಥಿತಿಯಲ್ಲಿನೂ ಮನಸ್ಸು ಒಂದು ಸಮತೋಲನೆಯಲ್ಲಿ ಇರ್ತಕ್ಕಂಥ ಸ್ಥಿತಿ, ಅದರ ಜೊತೆಯಲ್ಲಿ ತನ್ನ ಜೊತೆಯಲ್ಲಿ ಇರ್ತಕ್ಕಂಥವರನ್ನು ಉತ್ತಮ ಮಟ್ಟಕ್ಕೆ ತಕ್ಕಂಬರ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಹೊಂದಿಕೊಂಡು ಜೀವಿಸುವವರೆಗೂ ಸುಖವಾಗಿ ಜೀವಿಸಿ ಬೇರೆಯವರಿಗೂ ಸುಖವನ್ನು ಕೊಡ್ತಾ ಇರ್ತಕ್ಕಂಥ ಮಹಾಜ್ಞಾನಿಗಳನ್ನು ಅವತೂತ ಅಥವಾ ಪರಮಹಂಸ ಅಂತ ಹೇಳ್ತೀವಿ. ಅದೇ ರೀತಿಯಲ್ಲಿ ನಾವು ಆ ಒಂದು ಸ್ಥಿತಿಯನ್ನು ಪಡೆದಿರತಕ್ಕಂಥ ಜ್ಞಾನಿಗಳನ್ನು ನೋಡಿದ್ರೆ ಮಹಾವೀರ ಇರ್ಬೋದು, ಬುದ್ಧ ಇರ್ಬೋದು, ಆದಿ ಶಂಕರಾಚಾರ್ಯ ಇರ್ಬೋದು, ಕಬೀರ್ ದಾಸ್ ಇರ್ಬೋದು, ರಾಮಕೃಷ್ಣ ಪರಮಹಂಸರು ಇರ್ಬೋದು, ರಮಣ ಮಹರ್ಷಿ ಇರ್ಬೋದು, ಆ ಒಂದು ದಾರಿಯಲ್ಲಿ ವೇದಾತ್ರಿ ಮಹರ್ಷಿ ಅವರನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಸೊ ಅಂತಹ ಮಹಾಜ್ಞಾನಿ ಅವ್ರಿಗೆ ಮಾತ್ರ ಶಾಂತಿ ಪಡೆಯಬೇಕು ಎನ್ನುವುದಲ್ಲದೆ ಈ ಪ್ರಪಂಚದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಆ ಒಂದು ಜ್ಞಾನ ಸಿಗಬೇಕು ಅಂತ ನಮ್ಮೆಲ್ಲರನ್ನೂ ಉತ್ತಮ ಮಟ್ಟಕ್ಕೆ ಬಂದಿರತಕ್ಕಂಥ ಆ ಮಹಾಜ್ಞಾನಿಯನ್ನು ನೆನಪು ಮಾಡತಕ್ಕಂಥ ಈ ಒಂದು ದಿನದಲ್ಲಿ ಅವರ ಬಗ್ಗೆ ಅವರ ಒಂದು ಚರಿತ್ರೆ, ಇದು ಎಲ್ಲಾ ಜ್ಞಾನಿಗಳ ಚರಿತ್ರೆ ಮಾತ್ರ ಇಲ್ಲ, ವೇದಾತ್ರಿ ಮಹರ್ಷಿಯವರ ಚರಿತ್ರೆ, ಆ ಚರಿತ್ರೆ ನಮ್ಮ ಚರಿತ್ರೆ ಆಗಬೇಕು ಎನ್ನುವುದನ್ನೇ ಅವರ ಕನಸು. ಸೊ ಆ ರೀತಿಯಲ್ಲಿ ಅವತೂತರಾಗಿ ಜೀವನ್ಮುಕ್ತರಾಗಿ ಪರಮಹಂಸರಾಗಿ ಸಾಮಾನ್ಯ ಜನರ ಜೊತೆಯಲ್ಲಿ ಸಾಮಾನ್ಯ ಒಂದು ಜ್ಞಾನಿಯಾಗಿನೂ ಉತ್ತಮ ಜ್ಞಾನಿಯಾಗಿ ಕೂಡ ಜೀವಿಸಿರ್ತಕ್ಕಂಥ ಆ ಗುರುಗಳನ್ನು ನೆನಪು ಮಾಡುವಾಗ ಬಹಳ ಬಹಳ ಖುಷಿಯಾಗುತ್ತೆ. ಅವರ ಜೊತೆಯಲ್ಲಿ ಜೀವಿಸಿದೀವಿ ಎನ್ನುವ ಒಂದು ಭಾವನೆನೇ ಒಂದು ಆನಂದವನ್ನು ಕೊಡ್ತಾ ಇದೆ. ಅಂದಾಗ ಆನಂದ ಸ್ಥಿತಿಯಲ್ಲಿ ಇವತ್ತು ಅವರ ಒಂದು ಹಬ್ಬವನ್ನು ಅಂದ್ರೆ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥ ನಾವು ಅವರ ಕನಸನ್ನು ನೆನಸು ಮಾಡಬೇಕಂದ್ರೆ ಆ ಒಂದು ಸ್ಥಿತಿಯಲ್ಲಿ ನಾವು ಕೂಡ ಆ ಒಂದು ದಾರಿಯಲ್ಲಿ ನಾವು ಕೂಡ ಹೋಗಬೇಕು ಅಂತ ಕೇಳ್ಕೊಂಡು ಅಂದಾಗ ಸ್ಥಿತಿ ನಮ್ಮೆಲ್ಲರಿಗೂ ಸಿಗಲಿ. ನಮ್ಮಲ್ಲಿ ಹಲವಾರು ಶಿಕ್ಷಕರು ಜ್ಞಾನ ಶಿಕ್ಷಕರಾಗಿ ಈಗಾಗಲೇ ಜ್ಞಾನಿಯರಾಗಿ ಕುಟುಂಬದಲ್ಲಿ ಕೂಡ ಶಾಂತಿಯನ್ನು ತಂದು ಜೀವಿಸ್ತಾ ಇರ್ತಕ್ಕಂಥ ಸುಖದಲ್ಲಿರ್ತಕ್ಕಂಥ ಹಲವಾರು ಜ್ಞಾನಿಯರು ನಮ್ಮ ಜೊತೆಯಲ್ಲೇ ಜೀವಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ನನ್ನ ವಂದನೆಗಳನ್ನು ತಿಳಿಸಿ ಆ ಗುರುಗಳನ್ನು ಕನಸನ್ನು ನಾವು ನೆನಸು ಮಾಡೋಣ ಅಂದು ಹೇಳಿ ಇಂದಾಗ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ಕರ್ನಾಟಕ ವಲಯದಲ್ಲಿರ್ತಕ್ಕಂಥ ಎಲ್ಲಾ ಪದಾಧಿಕಾರಿಗಳಿಗೂ ಈ ಒಂದು ಒಂದು ಪ್ರವಚನ ಅಥವಾ ಒಂದು ಅನುಭವವನ್ನು ಕೇಳಿಕೊಂಡಿರ್ತಕ್ಕಂಥ ನಿಮ್ಮೆಲ್ಲರಿಗೂ ವಂದಿಸಿ ನಿಮ್ಮೆಲ್ಲರಿಗೂ ದೇಹ ಆರೋಗ್ಯ, ದೀರ್ಘ ಆಯಸ್ಸು, ಸಾಕಷ್ಟು ಐಶ್ವರ್ಯ, ಉನ್ನತ ಕೀರ್ತಿ, ಸತ್ಯಜ್ಞಾನ ಸಿಗಲಿಂದ ಹಾರೈಸಿ ಈ ಒಂದು ಒಂದು ಚಿಂತನೆಯನ್ನು ಮುಗಿಸ್ಕೊಳ್ಳೋಣ ಬಾಳ್ಗೆ ಸಮೃದ್ಧಿಯೊಂದಿಗೆ. ಬಾಳ್ಗೆ ಸಮೃದ್ಧಿಯೊಂದಿಗೆ ಸರ್. ವೇದಾದ್ರಿ ಮಹರ್ಷಿ ಅವಧೂತ ಎಂಬ ಶೀರ್ಷಿಕೆಯ ಬಗ್ಗೆ ನಮ್ಮೆಲ್ಲರಿಗೂ ತಿಳಿಸಿಕೊಟ್ಟದ್ದಕ್ಕಾಗಿ ಧನ್ಯವಾದಗಳು ಸರ್. ಬಾಳ್ಗೆ ಸಮೃದ್ಧಿಯೊಂದಿಗೆ. ಆತ್ಮೀಯ ಸ್ನೇಹಿತರೆ, ಈಗ ಪ್ರಶ್ನೋತ್ತರ ಸಮಯ. ಯಾರಿಗಾದ್ರೂ ಇವತ್ತಿನ ವಿಷಯದ ಬಗ್ಗೆ ಪ್ರಶ್ನೆಗಳು ಕೇಳೋದಿದ್ರೆ ರೇಸ್ ಹ್ಯಾಂಡ್ ಬಟನ್ ಕ್ಲಿಕ್ ಮಾಡಿ ಪ್ರಶ್ನೆಗಳನ್ನ ಕೇಳಿ. ನೀವು ಪ್ರಶ್ನೆಗಳನ್ನ ಕೇಳಕ್ಕೆ ಮುಂಚೆ ಒಂದೆರಡು ಸೂಚನೆ ಸ್ನೇಹಿತರೆ. ನಾವು ಎಲ್ಲರೂ ಸಮಾಜದ ಸಹಾಯದಿಂದ ಜೀವಿಸುತ್ತಿದ್ದೇವೆ, ಆದುದರಿಂದ ನಾವು ಸಮಾಜಕ್ಕೆ ಋಣಿಗಳಾಗಿದ್ದೇವೆ. ಈಗ ನಮ್ಮ ಋಣ ತೀರಿಸಲು ಒಂದು ಅವಕಾಶವಿದೆ. ಸಮಾಜದ ಉನ್ನತಿಗಾಗಿ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತಾ ಇರೋ ಈ ಸಂಘಕ್ಕೆ ನೀವು ನಿಮ್ಮ ದುಡಿಮೆಯ ಆದಾಯದಲ್ಲಿ ಶೇಕಡ ಒಂದು ಭಾಗವನ್ನು ಗುರುಕಾಣಿಕೆಯಾಗಿ ನೀಡಿ ದೈವದ ಮತ್ತು ಗುರುಗಳ ಕೃಪೆಗೆ ಪಾತ್ರರಾಗಿ. ಖಾತೆಯ ವಿವರಗಳು ಈ ಕಾರ್ಯಕ್ರಮದ ಕೊನೆಯಲ್ಲಿ ತೆರೆಯ ಮೇಲೆ ಪ್ರಕಟವಾಗುತ್ತದೆ. ದೇಣಿಗೆಯನ್ನು ಕಳಿಸಿದ ನಂತರ ದಯವಿಟ್ಟು ಆ ಮಾಹಿತಿಯನ್ನು ಡಾಕ್ಟರ್ ಧನಪತಿ ಸರ್ ಅವರ ವಾಟ್ಸಪ್ಗೆ, ಡೆಪಾಸಿಟ್ ದಿನಾಂಕ, ಮೊತ್ತದ ವಿವರಗಳನ್ನು ನಿಮ್ಮ ಹೆಸರಿನೊಂದಿಗೆ ಕಳುಹಿಸಿ ಎಂದು ವಿನಂತಿಸುತ್ತೇವೆ. ನಿಮ್ಮ ದೇಣಿಗೆಗಳು ಸಮಾಜಕ್ಕೆ ಇನ್ನಷ್ಟು ಸೇವೆ ಸಲ್ಲಿಸಲು ಉಪಯುಕ್ತವಾಗಿದೆ. ಎರಡನೇ ಸೂಚನೆ, ನಮ್ಮ ಆತ್ಮಸಂಗಮ ಕಾರ್ಯಕ್ರಮಗಳ ವಿಡಿಯೋವನ್ನು ಸ್ಕೈ ಯೋಗ WCSC ಕರ್ನಾಟಕ ಎಂಬ ಯೂಟ್ಯೂಬ್ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಲಾಗಿದೆ.
ಈ ಯೂಟ್ಯೂಬ್ ಚಾನೆಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಶನ್ ಬೆಲ್ ಕ್ಲಿಕ್ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ನೀವು ಈ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬರ್ ಆದರೆ ಹೊಸ ವಿಡಿಯೋವನ್ನು ಚಾನೆಲ್ಗೆ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತದೆ. ಅದರಿಂದ ನೀವು ಮತ್ತೊಮ್ಮೆ ಆ ಚಿಂತನೆಯನ್ನು ಕೇಳಬಹುದು. ದಯವಿಟ್ಟು ಇದನ್ನು ನಿಮ್ಮ ಸ್ನೇಹಿತರು ಹಾಗೂ ಸಂಬಂಧಿಕರೊಡನೆ ಹಂಚಿಕೊಳ್ಳಿ. ಧನ್ಯವಾದಗಳು. ಬಾಲ್ಗೆ ಸಮೃದ್ಧಿಯೊಂದಿಗೆ. ಸ್ನೇಹಿತರೆ, ಯಾರಿಗಾದರೂ ಪ್ರಶ್ನೆಗಳು ಕೇಳೋದಿದ್ರೆ ರೇಸ್ ಹ್ಯಾಂಡ್ ಬಟನ್ ಕ್ಲಿಕ್ ಮಾಡಿ ಪ್ರಶ್ನೆಗಳನ್ನ ಕೇಳಿ. ಮೊದಲಿಗೆ ವೆಂಕಟರಾಮನ್ ಸರ್, ಅನ್ಮ್ಯೂಟ್ ಮಾಡಿಕೊಂಡು ಪ್ರಶ್ನೆ ಕೇಳಿ ಸರ್. ಬಾಳ್ಗೆ ಸಮೃದ್ಧಿಯೊಂದಿಗೆ. ಬಾಳ್ಗೆ ಸಮೃದ್ಧಿಯೊಂದಿಗೆ ಸರ್. ಸರ್, ಥಾಟ್ ಬಿಟ್ವೀನ್ ಥಾಟ್ ಟು ಥಾಟ್ ಅಂತ ಹೇಳಿದ್ರಲ್ಲ, ಹೌದು ಸರ್, ಆ ಗ್ಯಾಪ್ ಹೇಗೆ ನಾವು ಅನುಭವಿಸೋದು ಅಥವಾ ಕಂಡುಹಿಡಿಯೋದು? ಅದು ನಾವು ಇವಾಗ ಸಾಮಾನ್ಯವಾಗಿ ಸಾವಿರಾರು ಭಾವನೆಗಳು ಬರ್ತಾ ಇರುತ್ತಲ್ವಾ, ಆ ಭಾವನೆಗಳು ವೇಗ ವೇಗವಾಗಿ ಬರ್ತಾ ಇರುತ್ತೆ. ಕಾರಣ ಏನಂದ್ರೆ ನಮ್ಮ ಮನಸ್ಸಿನ ಅಲೆ ವೇಗದಲ್ಲಿ ಇರುವಾಗ ಆ ವೇಗದಲ್ಲಿ ಆ ಭಾವನೆಗಳನ್ನು ಬರ್ತಾನೆ ಇರುತ್ತೆ. ಆ ಅಲೆಯಿನ ವೇಗವನ್ನು ಕಡಿಮೆ ಮಾಡಿಕೊಂಡ್ರೆ ಆ ಗ್ಯಾಪ್ ಅನ್ನು ಕಂಡುಹಿಡಿಬಹುದು. ಮನಸ್ಸಿನ ಅಲೆಯ ವೇಗವನ್ನು ಕಡಿಮೆ ಮಾಡೋದಕ್ಕೆ ನಾವು ಧ್ಯಾನಾಭ್ಯಾಸಗಳನ್ನು ಮಾಡ್ತಾ ಇದ್ದೀವಿ. ಸೊ ಧ್ಯಾನಾಭ್ಯಾಸಗಳನ್ನು ಮಾಡಿಕೊಂಡು ನಾವು ಮಾಡ್ತಕ್ಕಂಥ ಕ್ರಿಯೆ ಒಳ್ಳೆಯ ಕ್ರಿಯೆಯಾಗಿ ಇರುವಾಗ, ಆ ಒಳ್ಳೆಯ ಕ್ರಿಯೆಯಿಂದ ಸುಖವನ್ನು ಪಡೆದಿರತಕ್ಕಂಥ ವ್ಯಕ್ತಿಯಿಂದ ಹಾರೈಕೆ ಬಂದಾಗ, ಆ ಒಂದು ಅಲೆಯ ಅಂತರದಲ್ಲಿರ್ತಕ್ಕಂಥದ್ದು ನಮಗೆ ಅನುಭವ ಆಗುತ್ತೆ. ಅದಕ್ಕೆ ಸದಾಚಾರ ಜೀವನ ಅಂತ ಹೇಳ್ತೀವಿ. ಸೊ ಸದಾಚಾರ ಜೀವನವನ್ನು ನಾವು ನಡೆಸ್ತಾ ಇರುವಾಗ, ಬೇರೆಯವರಿಗೂ ಸುಖವನ್ನು ಕೊಡ್ತಾ ಇರುವಾಗ, ನೋವನ್ನು ಕೊಡ್ತಾ ಇರುವಾಗ ಏನಾಗತ್ತೆ ಅಂದ್ರೆ ನಮ್ಮ ಮನಸ್ಸಿನ ಅಲೆಯ ವೇಗನು ಜಾಸ್ತಿ ಆಗ್ಬಿಡುತ್ತೆ. ಆದ್ದರಿಂದ ಇದನ್ನು ಕಂಡಿಡಿಬೇಕಂದ್ರೆ ಒಂದು ಧ್ಯಾನಾಭ್ಯಾಸ, ಆಮೇಲೆ ಒಳ್ಳೆ ಕಾರ್ಯಗಳು ಎರಡನ್ನು ಮಾಡ್ತಾ ಇದ್ರೆ ಈ ಅಲೆಯಿನ ವೇಗ ಹಾಗೆ ಸ್ವಲ್ಪ ಕಮ್ಮಿ ಆಗತ್ತಲ್ಲ, ಆ ಕಮ್ಮಿ ಆಗುವ ಸಮಯದಲ್ಲಿ ಆ ಅಂತರದಲ್ಲಿ ಇರ್ತಕ್ಕಂಥ ಆ ದೈವ ಕಾಣಿಸುತ್ತೆ. ಅನುಭವ ಆಗುತ್ತೆ, ಅನುಭವನ ಹಿಡಿಬೇಕಾಗುತ್ತೆ. ಆ ಅನುಭವ ನಮಗೆ ಸಿಗುತ್ತೆ. ಅದಕ್ಕೆ ಯಾಕಂದ್ರೆ ಅಲೆ ಜಾಸ್ತಿ ಇರುವಾಗ ಆ ಎರಡು ಅಲೆಗಳಿದಲ್ವಾ, ಆ ಎರಡು ಅಲೆಗಳ ವೇಗ ಕಮ್ಮಿ ಆಗ್ಬೇಕು. ಇವಾಗ ಉದಾಹರಣೆಗೆ ನೀವೆಲ್ಲ ಸಿನಿಮಾ ನೋಡಿರ್ತಿರಲ್ವಾ, ಆ ಸಿನಿಮಾ ನೋಡುವಾಗ ವೇಗವಾಗಿ ಆ ಫಿಲ್ಮ್ ಓಡ್ತಾ ಇರುತ್ತೆ. ಅದನ್ನ ಸ್ಲೋ ಮೋಷನ್ ಪಿಕ್ಚರ್ ಅಲ್ಲಿ ನೋಡಿದ್ರೆ ಹೆಂಗ್ ಕಾಣಿಸುತ್ತೆ ಅಂದ್ರೆ ಅದ ಮೂವ್ಮೆಂಟ್ ಎಲ್ಲ ಗೊತ್ತಾಗುತ್ತೆ. ಅದರ ಒಂದು ಒಂದು ಮೂವ್ಮೆಂಟ್ಗೂ ಇನ್ನೊಂದು ಮೂವ್ಮೆಂಟ್ಗೂ ಎಷ್ಟು ಸೂಕ್ಷ್ಮತೆ ಇದೆ, ಅದರ ಮಧ್ಯದಲ್ಲಿ ಯಾವ ತರ ಅದು ಅವರು ಕೈಗಳನ್ನು ಅಲ್ಲಾಡಿಸಿದಾರೆ, ಕಾಲುಗಳನ್ನು ಎಲ್ಲ ಗೊತ್ತಾಗುತ್ತಲ್ವಾ. ಅದು ಗೊತ್ತಾಗಬೇಕಂದ್ರೆ ವೇಗ ಕಮ್ಮಿ ಆಗ್ಬೇಕು. ಸೊ ವೇಗ ಕಮ್ಮಿ ಆದ್ರೆ ತಾನಾಗಿ ಅನುಭವ ಆಗುತ್ತೆ. ಅದಕ್ಕೆ ಗುರುಗಳು ನಮಗೆ ಧ್ಯಾನಾಭ್ಯಾಸಗಳು ಮತ್ತು ಸದಾಚಾರ ಜೀವನ. ಬಾಳ್ಗೆ ಸಮೃದ್ಧಿ. ಬಾಳ್ಗೆ ಸಮೃದ್ಧಿಯೊಂದಿಗೆ. ಬಾಳ್ಗೆ ಸಮೃದ್ಧಿಯೊಂದಿಗೆ ಸರ್. ಬಾಳ್ಗೆ ಸಮೃದ್ಧಿಯೊಂದಿಗೆ ಸರ್. ನಂದೇ ಒಂದು ಪ್ರಶ್ನೆ ಇದೆ, ಕೇಳ್ಬೋದಾ? ಕೇಳಿ ಸರ್. ಇದು ನೀವು ಸ್ಥಿತಿಗಳು ನಾಲ್ಕು ಸ್ಥಿತಿ ಹೇಳಿದ್ರಿ, ಆ ನಾಲ್ಕು ಸ್ಥಿತಿನಲ್ಲಿ ಮಧ್ಯಮ ಮತ್ತು ಉತ್ತಮ ಸ್ಥಿತಿ ಡಿಫ್ರೆನ್ಸ್ ಹೇಳ್ಬೋದಾ ಸರ್? ಮಧ್ಯಮ ಸ್ಥಿತಿಯಲ್ಲಿ ಇರ್ತಕ್ಕಂಥವರು ಆ ದೈವದ ನೆನಪಿನಲ್ಲಿ ಇರ್ತಾರೆ, ಅವರ ದೇಹಕ್ಕೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನು ಮಾತ್ರ ಪಡೆಯಲು ಕೆಲಸ ಮಾಡ್ತಾರೆ, ಬೇರೆ ಯಾವುದು ಕೆಲಸನು ಮಾಡಲ್ಲ. ಬೇರೆ ಯಾವ್ದಂದ್ರೆ ಈ ಸಮಾಜದ ಒಳಿತಿಕ್ಕೋಗಿ ಯಾವ ಕೆಲಸನು ಮಾಡಲ್ಲ, ಅಥವಾ ಸಮಾಜ ನಮ್ಮ ಜೊತೆಯಲ್ಲಿ ಇರ್ತಕ್ಕಂಥವ್ರಿಗೆ, ಉದಾಹರಣೆಗೆ ಕುಟುಂಬದಲ್ಲಿ ಇರ್ತಕ್ಕಂಥವ್ರಿಗೆ ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯಗಳನ್ನು ಅವ್ರು ಮಾಡಲ್ಲ. ಯಾಕಂತಂದ್ರೆ ಅವರು ಅದರಲ್ಲೇನೆ ಮುಳುಗ್ಬಿಡ್ತಾರೆ. ಅದು ಹೆಂಗ ಅಂದ್ರೆ ಒಂಥರ ಒಂದು ಅವರು ತೇಲುತ್ತಾ ಇರುತ್ತೆ ಅವ್ರ ಮನಸ್ಸು. ಆ ತೇಲುತ್ತಾ ಇರುವಾಗ ಬೇರೆ ಕೆಲಸಗಳನ್ನೇ ಮಾಡಕ್ಕಾಗಲ್ಲ. ಎಚ್ಚರ ಸ್ಥಿತಿಗೆ ಬಂದಾಗ ಅವ್ರಿಗೆ ಬೇಕಾಗಿರ್ತಕ್ಕಂಥ ಕೆಲಸ ಮಾಡ್ತಾರೆ, ಮತ್ತೆ ಅದಕ್ಕೆ ಹೋಗ್ಬಿಡ್ತಾರೆ. ಅವರು ಕೂಡ ಜೀವನ್ ಮುಕ್ತರನೇ. ಆದ್ರೆ ಉತ್ತಮ ಸ್ಥಿತಿಯಲ್ಲಿ ಇರ್ತಕ್ಕಂಥವರು ಸಾಮಾನ್ಯರ ಜೊತೆಯಲ್ಲಿ ಜೀವಿಸ್ತಾ ಇರ್ತಾರೆ.
ಸಾಮಾನ್ಯ ಜನರ ಜೊತೆಯಲ್ಲಿ ಸಾಮಾನ್ಯರಾಗಿ ಕೆಲಸ ಮಾಡ್ಕೊಂಡಿರ್ತಾರೆ, ತನ್ನ ಕಾರ್ಯಗಳನ್ನು ಮಾಡ್ತಾರೆ, ಕುಟುಂಬ ಜವಾಬ್ದಾರಿಯನ್ನು ಮಾಡ್ಕೊಂಡಿರ್ತಾರೆ, ಎಲ್ಲರ ಜೊತೆಯಲ್ಲಿನೂ ಮಿಂಗಳಾಗ್ತಾ ಇರ್ತಾರೆ. ಅವರು ಉತ್ತಮ ಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು. ಅವಧೂತರು ಏನ್ ಮಾಡ್ತಾರೆ, ಅವರು ಪಡೆದಿರ್ತಕ್ಕಂಥ ಜ್ಞಾನವನ್ನು ಎಲ್ಲರಿಗೂ ಹಂಚ್ಕೊಂಡಿರ್ತಾರೆ. ಅದು ನೆಕ್ಸ್ಟ್ ಸ್ಟೇಜ್. ಓಕೆ ಸರ್, ಥ್ಯಾಂಕ್ ಯು ವೆರಿ ಮಚ್. ಬಾಳ್ಗೆ ಸಮೃದ್ಧಿಯೊಂದಿಗೆ. ಬಾಳ್ಗೆ ಸಮೃದ್ಧಿಯೊಂದಿಗೆ. ಸರಿ, ಇನ್ಯಾರು ರೇಸ್ ಹೇಳಿ ಸರ್. ಈ ಒಂದು ಸ್ಥಿತಿಗಳ ಬಗ್ಗೆ ನಾವು ತಿಳ್ಕೊಂಡಿದ ನಂತರ ದತ್ತಾತ್ರೇಯ ಅಂದ್ರೆ ಒಂದು ಗುರುಗಳಿದ್ರು, ಅವರು ಪರಶುರಾಮ ಎನ್ನುವ ಶಿಷ್ಯರಿಗೆ ಈ ಒಂದು ವಿಷಯವನ್ನು ಹೇಳ್ತಾ ಇರುವಾಗ ಅವ್ರಿಗೆ ತಕ್ಷಣ ಏನು ಬಂದ ಅಂದ್ರೆ, ತಕ್ಷಣ ಒಂದು ವಿಷಯಗಳು ಗೊತ್ತಾದ್ರೆ ಅದನ್ನು ಬೇರೆಯವರಿತ್ರ ಅವರು ಯಾವ ಸ್ಥಿತಿಯಲ್ಲಿ ಇದ್ದಾರೆ ಎನ್ನುವುದನ್ನು ಕಂಡುಹಿಡಿಯಕ್ಕೆ ಪ್ರಯತ್ನ ಮಾಡ್ತಾರೆ. ಹೌದಲ್ವಾ ಸರ್? ಸಾಮಾನ್ಯವಾಗಿ ಏನ ಅನ್ಸತ್ತ ಅಂದ್ರೆ, ಓ ನಮ್ ಜೊತೆಲಿರುವವರು ಇವಾಗ ಯಾವ ಸ್ಟೇಜ್ ಅಲ್ಲಿ ಇದ್ದಾರೆ. ಆದ್ರೆ ಅವ್ರು ಹೇಳ್ತಾರೆ, ಬೇರೆಯವರು ಯಾವ ಸ್ಥಿತಿಯಲ್ಲಿ ಇದ್ದಾರೆ ಎನ್ನುವುದನ್ನ ಹುಡ್ಕೊಂಡು ಹೋಗ್ಬಾರದು. ಈ ಅರಿವನ್ನ ಇಟ್ಕೊಂಡು ನಾನು ಯಾವ ಸ್ಥಿತಿಯಲ್ಲಿ ಇದ್ದೇನಂತ ತಿಳ್ಕೊಬೇಕು. ಯಾಕಂದ್ರೆ ಬೇರೆಯವರು ಯಾವ ಸ್ಥಿತಿಯಲ್ಲಿ ಇದ್ದಾರೆ ಎನ್ನುವುದನ್ನು ಅಳತೆ ಮಾಡುವುದು ಬಹಳ ಕಷ್ಟ. ಯಾಕಂದ್ರೆ ಅವರೇ ಹೇಳಿದ್ರು, ಏನೇ ಹೇಳಿದ್ರು ಅಂದ್ರೆ, ಎಷ್ಟೋ ಪೋಲಿ ಜ್ಞಾನಿಯರು ಇರ್ತಾರಂದ್ರೆ ಪೋಲಿ ಜ್ಞಾನಿಯರು ಅಂದ್ರೆ ಗೊತ್ತಾಗುತ್ತಲ್ವಾ, ಪೋಲಿ ಅಂದ್ರೆ ಡುಪ್ಲಿಕೇಟ್. ಹಲೋ, ಅಂದ್ರೆ ಪೋಲಿ ಅಂದ್ರೆ ಜ್ಞಾನಿಗಳು ತರನೇ ತೋರಿಸ್ಕೊಂಡ್ರವರು ಇರ್ತಾರೆ. ಆಕ್ಟಿಂಗ್ ಇವಾಗೆಲ್ಲ ನಾವು ನೋಡ್ತಾ ಇದೀವಿಲ್ಲ ಎಷ್ಟೋ ಗುರುಗಳು ಸ್ವಾಮೀಜಿಗಳು, ಯಾಕಂದ್ರೆ ವಸ್ತ್ರಗಳು ಬಟ್ಟೆಗಳು ಅದೇ ತರ ಒಂದು ನಟ ನಡೆಸೋದು ತರ ಇರ್ತಕ್ಕಂಥವ್ರೆಲ್ಲ ಇರ್ತಾರಂದ್ರೆ, ಯಾಕಂದ್ರೆ ಸಮಾಜದಲ್ಲಿ ಜನರಿಂದ ಎಷ್ಟೋ ವಿಷಯಗಳನ್ನು ಕಿತ್ಕೊಳ್ಳೋರು ಜಾಸ್ತಿ ಇರುವಾಗ ಅವರು ಆತರ ನಾಟಕ ಮಾಡೋದು ಕಷ್ಟ ಇಲ್ಲ. ಹೌದು ಸರ್, ಆದುದರಿಂದ ಕಂಡುಹಿಡಿಯೋದು ಬಹಳ ಕಷ್ಟ ಆಗುತ್ತೆ. ಆದ್ರೆ ಈ ಒಂದು ಅರಿವನ್ನು ಪಡೆದು ನಾವು ಯಾವ ಸ್ಥಿತಿಯಲ್ಲಿ ಇದ್ದೀವಿ, ಇವಾಗ ವೇದಾದ್ರಿ ಮಹರ್ಷಿ ಅವರು ಆ ಸಾಮಾನ್ಯ ಮನುಷ್ಯರಿಂದ ಅವತೂತರಾಗಿ ಪರಿವರ್ತನೆ ಆಗಿರುವಾಗ ಅದೇ ರೀತಿಯಲ್ಲಿ ನಾನು ನನ್ನ ಅರಿವನ್ನು ಬೆಳವಣಿಗೆ ಮಾಡಿಕೊಂಡು ಬರುವಾಗ ನಾನು ಯಾವ ಸ್ಥಿತಿಯಲ್ಲಿ ಇದ್ದೀನಿ ಎನ್ನುವುದನ್ನು ತಿಳ್ಕೊಳ್ಳೋದಕ್ಕೆ ಈ ಒಂದು ಜ್ಞಾನ ಉಪಯೋಗ ಆಗುತ್ತೆ. ಹೌದು ಸರ್, ಬಾಳಿಗೆ ಸಮೃದ್ಧಿಯೊಂದಿಗೆ. ಆಕ್ಚುಲಿ ನೀವು ಹೇಳಿದ ಪಾಯಿಂಟ್ಸ್ ಸಿಮಿಲರ್ ಆಗಿತ್ತು ಸರ್ ಮಧ್ಯಮ ಮತ್ತು ಉತ್ತಮ ಸ್ಥಿತಿಗೆ, ಅದಕ್ಕೆ ಅದು ಕೇಳಿದೆ ಅಷ್ಟೇ. ಹೌದು ಹೌದು, ಎರಡು ಒಂದೇ ಸ್ಥಿತಿ. ಹೌದು, ಜೀವನ ಮುಕ್ತಿ ಅಂತಾನೆ ಹೇಳಿದ್ರಿ ನೀವು ಎರಡಕ್ಕೂನು. ಇನ್ನೊಂದು ವಿಷಯ ಹೇಳ್ತೀನಿ, ಮಧ್ಯಮ ಸ್ಥಿತಿಯಲ್ಲಿ ಇರ್ತಕ್ಕಂಥವರು ಯಾವ್ದೋ ಒಂದು ಕಡೆ ಕೂತಿರ್ತಾರೆ, ಹೊರಗಡೆ ಸಾಮಾನ್ಯವಾಗಿ ಬರಲ್ಲ. ಅಂದ್ರೆ ಸಮಾಜದ ಜೊತೆ ಮಿಂಗಲ್ ಆಗಲ್ಲವಾ ಸರ್? ಮಿಂಗಲ್ ಆಗಲ್ಲ ಅಂದ್ರೆ ಅವರು ಸಾಮಾನ್ಯವಾಗಿ ನೋಡಿದ್ರೆ ಸೆಪರೇಟ್ ಆಗಿ ಕೂತ್ಕೊಳ್ಬೇಕು ಅಂತ ಇಷ್ಟಪಡ್ತಾರೆ. ಇವಾಗ ಹಿಮಾಲಯದಲ್ಲಿ ಕೂತ್ಕೊಂಡ್ಬಿಡ್ತಾರೆ, ಯಾವ್ದೋ ಒಂದು ಹೊಗೆ ಒಳಗಡೆ ಕೂತ್ಕೊಳ್ತಾರೆ, ಯಾವ್ದೋ ಒಂದು ಆಶ್ರಮದಲ್ಲಿ ಕೂತ್ಕೊಳ್ತಾರೆ, ಬೇರೆ ಹೊರಗಡೆ ಅವರು ಬರಲ್ಲ, ಬರಕ್ ಇಷ್ಟಪಡಲ್ಲ. ಯಾಕಂದ್ರೆ ಅದರಲ್ಲಿನೇ ಅವ್ರಿಗೆ ಲಯ ಆನಂದ ಸಿಗುತ್ತಲ್ವಾ. ದೈವದ ಸ್ಥಿತಿನಲ್ಲೇ ಅವರು 24/7 ಇರ್ತಾರೆ, ಅಂದ್ರೆ ಸಮಾಜದ ಜೊತೆ ಮಿಂಗಲ್ ಆಗಿ ನಾವು ಇರಲ್ಲ, ಜೀವನ್ ಮುಕ್ತರಾಗೋದೇ ತುಂಬಾ ಒಳ್ಳೇದು ಅಲ್ವಾ ಸರ್? ಹೌದು, ಇದು ಮೂರು ಜೀವನ್ ಮುಕ್ತಾನೆ, ಮಧ್ಯಮ ಸ್ಥಿತಿನೂ ಜೀವನ್ ಮುಕ್ತರ ಸ್ಥಿತಿ, ಉತ್ತಮ ಸ್ಥಿತಿನೂ ಜೀವನ್ ಮುಕ್ತರ ಸ್ಥಿತಿನೇ, ಅವಧೂತಾನು ಜೀವನ್ ಮುಕ್ತರ ಸ್ಥಿತಿನೇ. ಯಾಕಂದ್ರೆ ಜೀವಿಸುವಾಗಲೇ ಮುಕ್ತಿಯನ್ನು ಪಡೆಯುವುದು. ಬಾಳ್ಗೆ ಸಮೃದ್ಧಿಯೊಂದಿಗೆ. ಥ್ಯಾಂಕ್ ಯು ಸರ್, ಬಾಳ್ಗೆ ಸಮೃದ್ಧಿಯೊಂದಿಗೆ. ಮುಗಿಸ್ಕೊಳ್ಳೋಣ ಸರ್? ಹಾ, ಮುಗಿಸ್ಕೊಬೋದು. ಥ್ಯಾಂಕ್ ಯು ಸರ್, ಬಾಳ್ಗೆ ಸಮೃದ್ಧಿಯೊಂದಿಗೆ. ಸ್ನೇಹಿತರೆ, ಈ ದಿನದ ಆಧ್ಯಾತ್ಮಿಕ ಚಿಂತನೆಯನ್ನು ನಡೆಸಿಕೊಟ್ಟ ಸ್ಕೈ ಹಿರಿಯ ಪ್ರಾಧ್ಯಾಪಕರಾದ ಶ್ರೀ ಡಾಕ್ಟರ್ ಧನಪತಿ ಸರ್ ಅವರನ್ನು ಹಾರೈಸುವ ಸಮಯ. ಎಲ್ಲರೂ ಮನಸ್ಸನ್ನು ತುರಿಯಮಲ್ಲಿ ಕೇಂದ್ರೀಕರಿಸಿ ಅವರನ್ನು ಹಾರೈಸೋಣ. ಸ್ಕೈ ಹಿರಿಯ ಪ್ರಾಧ್ಯಾಪಕರಾದ ಶ್ರೀ ಡಾಕ್ಟರ್ ಧನಪತಿ ಸರ್ ಅವರು ಅವರ ಕುಟುಂಬ ಬಾಳ್ಗೆ ಸಮೃದ್ಧಿಯೊಂದಿಗೆ, ಅವರ ದೇಹ ಆರೋಗ್ಯ ಬಾಳ್ಗೆ ಸಮೃದ್ಧಿಯೊಂದಿಗೆ, ಅವರ ಆಧ್ಯಾತ್ಮಿಕ ಸೇವೆ ಹೀಗೆ ನಿರಂತರವಾಗಿ ಸಿಗಲಿ ಎಂದು ಹಾರೈಸೋಣ. ಬಾಳ್ಗೆ ಸಮೃದ್ಧಿಯೊಂದಿಗೆ.
ಬಾಳ್ಗೆ ಭೂಮಂಡಲ, ಬಾಳ್ಗೆ ಭೂಮಂಡಲ, ಬಾಳ್ಗೆ ಸಮೃದ್ಧಿಯೊಂದಿಗೆ. ಸ್ನೇಹಿತರೆ, ನಾಳಿನ ಆತ್ಮಸಂಗಮ ಕಾರ್ಯಕ್ರಮದ ವಿವರಗಳು ಹೀಗಿವೆ. ಬೆಳಿಗ್ಗೆ 5:45 ಕಾಯಕಲ್ಪ ಮತ್ತು ದೇಹಾಭ್ಯಾಸ, 6:45 ಪಂಚಭೂತ ನವಗ್ರಹ ಧ್ಯಾನ, ಸಂಜೆ 4:30 ಪಂಚಭೂತ ನವಗ್ರಹ ಧ್ಯಾನ, 5:00 ವಿಶ್ವಶಾಂತಿಗಾಗಿ ಹಾರೈಕೆ, 5:10 ನನ್ನದು ಎನ್ನುವುದು ಯಾವುದು, ವಿಚ್ ಒನ್ ಈಸ್ ಮೈನ್ ಎಂಬ ಆಧ್ಯಾತ್ಮಿಕ ಚಿಂತನೆಯನ್ನು ನೀಡಲಿದ್ದಾರೆ ಸ್ಕೈ ಪ್ರಾಧ್ಯಾಪಕರಾದ ಶ್ರೀಮತಿ ಪುಷ್ಪಲತಾ ಮೇಡಮ್. ಬಾಳ್ಗೆ ಸಮೃದ್ಧಿಯೊಂದಿಗೆ ಸ್ನೇಹಿತರೆ, ಈ ದಿನದ ಆತ್ಮಸಂಗಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲಾ ಯೋಗ ಬಂಧುಗಳಿಗೂ ವಂದನೆಗಳು. ವಿಶ್ವ ಸಮುದಾಯ ಸೇವಾ ಸಂಘ ಕರ್ನಾಟಕ ವಲಯಕ್ಕೆ ಸೇರಿರುವ ಎಲ್ಲಾ ಸ್ಕೈ ಸಂಸ್ಥೆಯ ಅಧ್ಯಕ್ಷರಿಗೂ ಹಾಗೂ ಪದಾಧಿಕಾರಿಗಳಿಗೂ ಧನ್ಯವಾದಗಳು. ಕರ್ನಾಟಕದಲ್ಲಿ ಇರುವ ಎಲ್ಲಾ ಧ್ಯಾನ ಕೇಂದ್ರಗಳಲ್ಲಿ ಸೇವೆ ಸಲ್ಲಿಸ್ತಾ ಇರೋ ಎಲ್ಲಾ ಮಾಸ್ಟರ್ಸ್ ಹಾಗೂ ಪ್ರೊಫೆಸರ್ಸ್ಗಳಿಗೂ ವಂದನೆಗಳು. ಈ ಆತ್ಮಸಂಗಮ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲು ಬಹಳ ಪ್ರಮುಖ ಪಾತ್ರ ವಹಿಸಿರುವ ವಿಶ್ವ ಸಮುದಾಯ ಸೇವಾ ಸಂಘ ಕರ್ನಾಟಕ ವಲಯದ ಅಧ್ಯಕ್ಷರಾದ ಡಾಕ್ಟರ್ ಗಣಪತಿ ಸರ್ ಹಾಗೂ ಸ್ಮಾರ್ಟ್ ಶಾಖೆಯ ಉಪಾಧ್ಯಕ್ಷರಾದ ಡಾಕ್ಟರ್ ವಿದ್ಯಾ ಗಣಪತಿ ಮೇಡಮ್ ರವರಿಗೂ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಸ್ನೇಹಿತರು, ಕಾರ್ಯಕ್ರಮದ ವಿವರಗಳನ್ನು ನಿಮ್ಮ ಸ್ನೇಹಿತರು ಮತ್ತು ಸಂಬಂಧಿಕರೊಡನೆ ಹಂಚಿಕೊಳ್ಳಿ. ಗುರು ವೇದಾದ್ರಿ ಮಹರ್ಷಿಯವರ ಆಧ್ಯಾತ್ಮಿಕ ತತ್ವಗಳು ಎಲ್ಲಾ ಜನರಿಗೂ ಸಿಗಲಿ ಎಂದು ಬಯಸುತ್ತೇವೆ. ಈಗ ವಿಶ್ವಶಾಂತಿ ಪ್ರಾರ್ಥನೆಯೊಂದಿಗೆ ಇಂದಿನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣ. ಸರ್ವೇ ಜನೋ ಸುಖಿನೋ ಭವಂತು. ಬಾಳ್ಗೆ ಸಮೃದ್ಧಿಯೊಂದಿಗೆ. ವಿಶ್ವಕ್ಕೆಲ್ಲ ಸಕಾಲಿಕ ಮಳೆ ಸಾಕಷ್ಟು ಸುರಿಯಲಿ, ರೈತರೆಲ್ಲ ಧಾನ್ಯವನ್ನು ಹುಮ್ಮಸ್ಸಿನಿಂದ ಬೆಳೆಯಲಿ, ಹಲವು ಉದ್ಯೋಗಗಳ ಮಾಡುತ್ತಿರುವ ಕಾರ್ಮಿಕರು ಉನ್ನತಿಯಾಗಲಿ, ವಿವಿಧತೆಯಲ್ಲಿ ಏಕತೆ ಕಾಣುವ ಸಂಸ್ಕೃತಿಯನ್ನು ಉತ್ತಮವಾಗಿಸಲಿ, ಕಲಹಗಳು ಪೈಪೋಟಿ ಹಗೆತನ ಮೀರಿದ ಆಡಳಿತ ನಡೆಯಲಿ, ಅನಕ್ಷರತೆ ಸಾಲ ಬಡತನ ಕಳಂಕಗಳು ಮರೆಯಾಗಲಿ, ಸುಖ ಬಾಳನ್ನು ನೀಡುವ ಸತ್ಯ ಜ್ಞಾನ ಜ್ಯೋತಿ ಬೀರಲಿ, ನಮ್ಮ ಕರ್ತವ್ಯ ಧಾರ್ಮಿಕ ಬಾಳ್ವೆಯ ಗುರಿಯನ್ನೇ ಉತ್ತಮವಾಗಿಸಲಿ, ನಮ್ಮ ಕರ್ತವ್ಯ ಧಾರ್ಮಿಕ ಬಾಳ್ವೆಯ ಗುರಿಯನ್ನೇ ಉತ್ತಮವಾಗಿಸಲಿ, ನಮ್ಮ ಕರ್ತವ್ಯ ಧಾರ್ಮಿಕ ಬಾಳ್ವೆಯ ಗುರಿಯನ್ನೇ ಉತ್ತಮವಾಗಿಸಲಿ. ಬಾಳ್ಗೆ ಭೂಮಂಡಲ, ಬಾಳ್ಗೆ ಭೂಮಂಡಲ, ಬಾಳ್ಗೆ ಸಮೃದ್ಧಿಯೊಂದಿಗೆ.